ನೆಡಬಿಡದೆ ದಯ ಸಾಗರಲ್ಲವೇ ದೇವಿ ಭಕ್ತರಿಗೆ ಚಿಂತಿಗೆಯು ಚಿಂತಾಮಣಿ ಇದು ಅಂತು ಕಾಮ್ಯಕ್ಕೆ ಕಾಮಧೇನುವಿದಂತು ಕಲ್ಪನೆಗಳಿಗೆ ಕಲ್ಪಧ್ರುಮವು ತಾನೇ ಇದು ಸಂತಸವು ಸುಖ ಭಾಗ್ಯ ಭೋಗವು ಇಂತು ಮೆರವವು ದೇವಿ ಕರುಣದಿ ಎಂತು ಪೇಳುವೆ ದೇವಿ ಚರಿತಿ ಗ್ರಂಥ ಮಹಿಮೆಯನೋ ಸಾಧನಾಗದ ಕಾಮ್ಯಗಳು ತಾವು ಸಾಧನಾಗುವು ದೇವಿ ಚರಿತ ದಿವಾದಿಗಳು ಮುಖ ಭಂಜನಾಕರು ಶತ್ರುನಾಶಕರು ಕಾದು ಇರ್ಪಳು ದೇವಿ ನಿತ್ಯದಿ ಓದುತಿಗ ನೀಂ ಚರಿತವನ ಸಹೋದರರ ಸಂಪತ್ತು ಸಹಿತಲಿ ರಕ್ಷಿಪಳು ಬಿಡದೆ ಭೂತಗೃಹದೊಳು ಗಂತವಿರಲಾಂಭೂತ ಹೋಗುದು ದೇವಿ ಚರಿತದ ಮಾತು ಕೇಳ್ದಡೆ ಬಿಡುವುದೈ ಮಖಗ್ರಹವು ಹೊರಮನೆಯ ಪ್ರೀತಿ ಮಾಡುವರು ರಾಜರೇ ಜಗನ್ಮಾತೆ ಚಾರಿತ್ರವನು ಓದುವಗೆ ಯಾ ತರದು ಭಯವವಗೆ ಸರ್ವವು ವಶಕರವು ಇಹುದೋ ಬಿಡಿದಿರಲು ಭೂತ ಬದುವವನಿಂಗಿಡಲು ಬೇಕೈ ಪದ್ಮವೆಂತೆನ ನುಡಿಯಬೇಕು ಸಮಗ್ರ ಗ್ರಂಥವನದರ ಲಿಂಪದ್ಮಾಗ ಇಡಲು ಬೇಕಿ ತೆರದಿ ದಶದಿನ ಬಿಡುವುದೈ ಮಖಭೂತ ಹಿಡಿದಳು ಹಿಡಿದವನೇ ಪಠಿಸಿದಡೆ ಬಿಡುವುದು ಸತ್ಯ ಸತ್ಯವಿದೋ ವಶಕರವು ಬೇಕಾಗಲವನಿಗೆ ಹುಸಿಯು ಹೋಗದೆ ಪೂರ್ಣ ಗ್ರಂಥ ವಯಸಗಿ ನಿತ್ಯದಿ ಪಠಿಸಿದಂದದಿ ತ್ರಿಂಶತಿಯ ದಿನದೀ ಖಸಣಿಸದೆ ನಿಜ ಚಿತ್ತವಗಲದೆ ದೆಸೆಯ ನೊಡ್ಡೋರಿದವನಾದಡೆ ಅಸಮವಶಕರವನಿಗಾಗುವುದು ನೆನದ ಪರಿಯಲ್ಲಿ ಒಂದು ದಿನದಿ ಸಮಗ್ರ ಗ್ರಂಥವನೊಂದು ಓದಲಿ ಬೇಕು ಈ ಪರಿ ಸಂದೇಹಿಲ್ಲದೆ ಒಂದು ಸಂವತ್ಸರವು ಓದಿದೊಡೆಯೇ ಅಂದು ಪ್ರತ್ಯಕ್ಷಗಳು ದೇವಿಯು ಬಂದು ಕಂದ ಓದಿದಡೆ ಪೋ ಎಂದು ಕೊಡುವಳು ಫಲವನಿದ ನಂಬುವುದು ಜಗವೆಲ್ಲ ಮಂಡಲೆರಡೆ ಮಂಡಲೋದಲು ಚಂಡ ಫಲತಾನಗುದು ಅರೆ ಮಂಡಲೋದಲು ದೇವರಂದದಿ ಪೂಜೆಗೊಳುತ್ತಲಿಗ ಖಂಡಿತದಲವ ಬಿಡದೆ ತ್ರೈವರು ಚಂಡಲೆದು ಓದಿದವನಾದಡೆ ಚೆಂಡಿಯಾವಾಗಿಗಳು ಆಕೆಯು ತಾನಗನು ನಿಜದೀ ಆತನವ ದಿಕ್ಕುಗಳ ನರಿದೆ ಆತನದಿ ಕಾಮ್ಯಂತೆ ಓದಲು ವಾಸವಾಗುವುದು ಪರವು ಸಂಶಯವಿಲ್ಲದಂದದಲ್ಲಿ ವಾಸನಿಕ ಸುಗಂಧ ಪುಷ್ಪಗಳ ಸುಧೂಪಾದೀಪ ವಿಧದಲ್ಲಿ ಈ ಸುಪರಿಯಲಿ ದೇವಿ ಮಹಾತ್ಮೆಯನ್ನು ಓದುವುದೋ ಪೂಜೆ ಮಾಡಿಯೇ ಓದಬೇಕಿದ ಪೂಜಿಸದೆ ಇದನೋದಬಾರದು ಪೂಜಿಸುತ್ತಲಧ್ಯಾಯ ಅಧ್ಯಾಯಗಳ ಭಕ್ತಿಯಲಿ ಪೂಜಿಸುತ್ತಲೋದು ತಿಗನಾದೊಡೆ ರಾಜನಾಗುವನು ದೇವಿ ದಯದಲ್ಲಿ ಸೋಜಿಗವೆ ತಾನೇನು ಪರಮೇಶ್ವರಿಯ ಕರುಣಾಗೆ ಓದುವುದು ನಿತ್ಯಾಗದಿದ್ದಡೆ ಓದುವುದು ತದಿಗಷ್ಟಮಿಯಲಿದ ಮತ್ತೋದುವುದು ನವಮಿಯಲಿ ಚತುರ್ದಶಿ ಪೌರ್ಣಮಾಸಿಯಲಿ ಓದುವುದು ಭೃಗುಗೌಮವಾರದಲ್ಲಿ ಓದುವುದು ನವರಾತ್ರಿಯಲ್ಲಿಂತೋದಿದೊಡೆ ಮಹಾಪುಣ್ಯ ನಿತ್ಯದಲೋದೆ ಫಲವಿಗುವುದು ಅವಶಕ್ತಿಯ ಮಂತ್ರವಾಗಲಿ ತಾವು ಜ್ಞಾತವ ಮಾಡಿ ಬಲಿಕಲಿ ದೇವಿ ಚರಿತವನಿದನು ನಿತ್ಯದಲೋದಿಕೊಂಡಿರಲು ಇವಳೈ ಬೇಡಿದ್ದ ಬಯಕೆಗಳ ಅವಪ್ರಯೋಗಗಳಾದರೂ ತಾವು ಶೀಘ್ರದಲಗವು ದೃಢ ಸಾಧಕದಿ ಪಠಿಸುವುದೋ ಒಂದೆರಡು ಅಧ್ಯಾಯ ಓದಿದಡಂದು ಪುಣ್ಯವು ದೊರಕುದಿಗುದು ಒಂದೆರಡು ನಾಲ್ಕಾಗಿ ದೇವಿಯ ಕರುಣೆ ಬಗಲಿಗುವುದೋ ಇಂದು ಕೇಳಿರಿ ಜನರು ಈ ಎಪ್ಪಂದೆ ನಿತ್ಯದಲೋದಿಕೊಳ್ಳಿರಿ ಸಂದೇಹ ತಾನಿಲ್ಲ ಗುರುತಿದಾನಂದ ದಯವಿಹುದೋ ಪರಬ್ರಹ್ಮ ಸಾಕ್ಷಾತ್ಕಾರವೆನಿಸುವ ನಿರ್ಮಳದ ದೇವಿಯನ್ನು ಭಜಿಸಿದರೆ ಏಕಚಿತ್ತದಲ್ಲಿ ಸೂತ ಪೌರಾಣಿಕಗೆ ಬಹು ವಿಖ್ಯಾತ ಶೌನಕರುಗಳು ಮಗ ಸಂಪ್ರೀತಿ ಪಾವನ ಕಥೆಯ ಕೇಳೆಂದೆನಲು ನಸು ನಗುತ್ತಾಗ ಓತು ಹೇಳಿದನಾದ ಗರುಷದ ಸೇಟಿನಿಂದಲಿ ದೇವಿ ಚರಿತವ ಪೂತಳಕ್ಕಿರಿದಾಗೆ ಪಾರ್ವತಿ ದೇವಿ ಮಹಿಮೆಯನೋ ಕೇಳಿರೈ ಶೌನಕರ ಶಿವನೇ ಕೇಳಿಗನು ನಂದೀಶಗೆಯುವದ ಹೇಳುವೆನು ನಿಮಗೀಗ ಕರ್ಣಾಮೃತವದಗಿಗುವುದೋ ಹೇಳಿ ಕೇಳುವರಿಂಗೆ ಮುಕ್ತಿಯು ಬಾಳಗುದು ಸಂಪತ್ತು ಸಂತತಿ ಆದಾಯದೊಲಗುದನು ನಿಮಗೆಯು ಕೇಳ್ವೆ ಕೇಳೆಂದ ಎಸದುರೈ ಶಿವಪುರವು ಬಗಳ ಶಶಿಯ ಕಾಂತದ ಶಿಲೆಗಳಿಂದಲಿ ಗತಮಜೈಲದ ಗುಂಡುಗಳು ಅರೆ ಬಂಡೆಗಲ್ಲುಗಳು ಮುಸುಕಿರುವ ತಪ್ಪದಲ್ಲಿ ಕೊಳದೊಳ್ಬ ಶಿವ ನೀರೂಟಗಳ ತುಣೆಗಳ ಕೆಸರುಗಳ ಕಾಂಸಗಳಲ್ಲಿಂದೆಸೆದಿತ್ತು ರಜತಾದ್ರೀಗಿ ಏನು ಹೇಳುವೆ ನಮ್ಮ ಶಿವಪುರದ ನಿಧಾನದ ಸೌಂದರ್ಯ ಕಾಡಾನೆಗಳು ಕಾಡ್ಕೋಣ ಕಾಡಹಕಲಿನ ತಂದಣಿಯೋ ಜ್ಞಾನಿಗಳ ಆಶ್ರಮವು ಬ್ರಹ್ಮ ಧ್ಯಾನ ಮಾಡುವ ರುಚಿ ಸಮೂಹವು ಸ್ನಾನ ಮೌನದ ಜಪದಲೆಂದೆಸೆದಿತ್ತು ರಜತಾದ್ರಿ ಬೆಕ್ಕು ಇಲಿ ಸಾರಂಗ ಮುಂಗುಲಿ ಹೊಕ್ಕು ಹೊರಡುವ ತತ್ವ ಉಡಗಳು ಈ ಕೆಲಗಲಾಡುವವು ನರಿ ಶಚಕಾದಿ ತೋಳಗಳು
ಹಕ್ಕೆಯಲ್ಲಿಗ ಕರಡಿ ಸೂಕರ ಸೊಕ್ಕಿನಿಂದಿಗ ಸಿಂಹ ಶರಭಗಳ್ ಮುಕ್ಕುರಿಕ್ಕಿಗ ಮೃಗಗಳಿಂದೆಸೆದಿತ್ತು ರಜತಾದ್ರಿ. ತಾಳ ತೆಂಗುಕ ಪಿತ್ತಪನದರ ಢಾಳ ನೆಲ್ಲಿ ಕಜ್ಜೂರ ನಿಂಬಿತ ಮಹಲ ಮಹದಳ ಜಂಬು ಜಂಬೀರದ ಫಲಾವಳಿಯೋ ತೂಳುತಿಗ ಚೂತಕವು ಕ್ರಮಕರಸ ಧಾಳೆಗಳು ನಭ ಕಡಲೆ ಎಡಬಲ ಬಾಳೆ ದೂಪುಗಳಲೆಂದೆಸೆದಿತ್ತು ರಜತಾದ್ರಿ. ಮರಮರಗೆ ಎರಗುತಿಗ ಮರ್ಕಟ ಕಿರಿಯ ಗಲ್ಗಳ ಸಿಂಗಳೀಕದ ಪರದ ಕುಪ್ಪಳಿಕೆಗಳ ಮುಸುವದ ಕೋಕಿಲೆಯ ಸ್ವರದಾಗ ಪರಿಗರಿದು ಕೊಡುತಿಗ ಶುಕ ಖಗದಿರವುಗಳ ನವಿರಾಟಗಳ ಪರಿಪರಿಯ ಶೃಂಗಾರಂಗಳಿಂದೆಸೆದಿತ್ತು ರಜತಾದ್ರಿ. ಮರದವಲ್ಲಿಯ ಮೃಗಗಳ ವೈರವಗಿರಿದು ವೆಹಗದ ಗಿಂಡಿನೊಳುಗೋ ವಿರುದಿಗವು ಮಾಚಾಳದ ಮೇಲೆಯು ಮೂಷಕವು ಬಿದ್ದು ಹೊರಳುವವು ಮುಂಗುಲಿಯು ತತ್ಪನೋಳಿರುದಿಗವು ಗೆಳತನದಿ ವೈರವನ ರಸಲಿಕೆಯಲ್ಲೆನಿಸಿತಾನೆಸೆದಿತ್ತು ರಜತಾದ್ರಿ. ಲಕ್ಷದ ಜಗಾವದವು ಕೋಟೆಯು ಲಕ್ಷ ದಶವರುವೆ ಪೇಟೆಯು ಲಕ್ಷ ವೈದರಲ್ಲಿ ಕುದು ನಡು ಮಧ್ಯದಲ್ಲಿ ಒಳಕೋಟೆ ಲಕ್ಷ ಬದ್ದದೊಳಿರುವ ಸಜ್ಜೆಯು ಲಕ್ಷ ಗಿದ್ದದೊಳಿದ್ದ ನಿಜ ಗೃಹ ವೀಕ್ಷಿಸಲಿ ಕರಿದೆನಲು ಮೆರವುತ್ತಲಿತ್ತು ರಜತಾದ್ರಿ. 1,000 ಗಾವದರವಿನ ಕಂದ ಕಂಗಳು 3 ಪತ್ತಳ 100 ಯೋಜನವು ಪತ್ತಳದಗಳ ಸಂಖ್ಯೆಗಳು ಮುಂದೆ ಹೊರಗದಿನ 5,000 ಹಿಂದೆ ಒಳ ಸುತ್ತೇಳು 1,000 ಅಂದ ಗೀಳ್ವನದೇನ ಬೆಳಗುತ್ತಲಿತ್ತು ರಜತಾದ್ರಿ. ಹುಲಿಮುಖದ ವಿಸ್ತಾರ ಯೋಜನ ದಳವು 300 ಕೋಟೆಯು ನಿಲುವು 100 ಯೋಜನವು ತೆನೆ ಯೋಜನವು ತಾನೈದು ಬಳಿಕ ನವರತುನಗಳ ಕಟ್ಟಳೆಗೊಳವ ಮುತ್ತಿನ ಸೂಸಕದಲ್ಲಿ ಥಳಥಳಾಮಯವಾಗಿ ರಂಜಿಸುತ್ತಿತ್ತು ರಜತಾದ್ರಿ. 100 ಗೋಜೋರಂಗಳದರೊಳು ತೋರುತಿಗ ಗಿರಿಯ ಬಾಜಾರ್ 300 ಯೋಜನದ ವಿಸ್ತಾರದ ಗಲಳತೆಯೇ ತೋರುತಿಗ ಎಡಬಲದ ಮನೆಯಾರು ಬಣ್ಣಿ ಪರದನು ಶಿವಪುರ ಸೇರುವರು ಮಹಾಪುಣ್ಯರುಗಳೆಂದೆನಿಸಿತ್ತು ರಜತಾದ್ರಿ. ಮನೆ ಮನೆಗೆ ಈರಾವತವು ಮನೆ ಮನೆಗೆ ಉಚ್ಚೈತ್ರವವು ಸುಪುರುಷವು ಮನೆ ಮನೆಗೆ ಚಿಂತಾಮಣಿಯು ಮಹಾಕಲ್ಪ ವೃಕ್ಷಗಳು ಮನೆ ಮನೆಗೆ ಮುತ್ತುಗಳ ತೋರಣ ಮನೆ ಮನೆಗೆ ಕಾರಂಜಿ ಬಾವಿಯು ಮನೆ ಮನೆಗೆ ಇಂತಿರುದಿರಲಿಕ್ಕೆ ಸೆದಿತ್ತು ರಜತಾದ್ರಿ. ಗೃಹಗಳ ತೋಟಗಳು ಬೆಳಗುತ್ತಲಿಗ ಕೊಳಂಗಳ ಕಮಲವನಗೆ ಜಪಗಳ ತೋಳುವ ತುಂಬೆಗಳ ಕೊಳರುವಕ್ಕಿ ಚಂದಗಳ ಬಗುದುನಾದದ ಗಂಸೆಯಾಡುತ್ತಲಿಗ ಸದಾ ಮಚ್ಚಂಚು ಗೋಳಿಯು ವಿಗಿತ ಪರಿಪರಿ ಧುಮಗಳಿಂದ ಸೆದಿತ್ತು ರಜತಾದ್ರಿ. ಮರುಕದ ಜಗುಲಿಗಳು ವಜ್ರದಿ ಕೊರದ ಕುಂಭದ ಪುಷ್ಯರಾಗದ ಹರಿಯ ಗೆತ್ತಿಗ ತೊಲೆಯ ಗೋಮೇಧಿಕದ ಬೋದುಗೆಯ ಮೆರವ ವೈಡೂರ್ಯದ ಚಲಕ ಪಚ್ಚದ ವಿರುದಿಗುದು ಚೌಕಟ್ಟು ಇಂತಿ ಪರಿಯು ಎಲ್ಲ ಮೃಗಗಳಿರೆದೆಸೆದಿತ್ತು ರಜತಾದ್ರಿ. ಸಾರಣಿಯು ಕುಂಕುಮದಲ ಕಿಕ್ಕಾರಣಿಯು ಜವ್ವಾದಿ ಕಸ್ತೂರಿಯು ಹೊರಣದ ಪನ್ನೀರ ಚಳೆಯು ಸುವರ್ಣ ಬಾಡುಗಳು ಕಾರಣಾತ್ಮಕನಾದ ಶಿವನನು ತಾರ ಮೂರ್ತಿಯ ನೆನೆದು ಗರುಜದ ಪೂರ ಪುಳಕದಲ್ಲಿರುತಿಗರು ಸಾಲೋಕ್ಯ ಪದರೆನಿಸಿ ಸಾಲು ಗುಡಿಗಳು ಸಾಲು ಗೋಪುರ ಸಾಲು ಮನೆಗಳು ಸಾಲಿನಂಗಡಿ ಸಾಲು ಕುದುರೆಯು ಸಾಲುಗಳ ಹನೆಯು ಸಾಲು ವರ ರಥವಾಗ ಸಾಲು ಗಂಧನವೇರಿ ಬರುತಿಗ ಸಾಲು ಸಾಲಿನ ದೊರೆಗಳು ಪ್ರಜೆ ಸಾಲು ಸಾಲಿನಲ್ಲಿದ್ದುರ ಕೈಲಾಸಪುರವರದಿ ಹೋಗುತಿಗ ಪ್ರಜೆ ಶಿವನ ದರುಜನವಾಗಿ ಸಂತಸದಲ್ಲಿಂದಲೆದುರಿಗೆ ತಾಗುತಿಗ ಪ್ರಜೆ ವರ ಸ್ವರಸಿರ ತುನಗಳ ಗರಿ ಗರಿ ತೂಗು ಭೋಗಿಗಳ ಪಣೆಮಣಿಗಳಂದದಲ್ಲಿ ರಾಗದಲ್ಲಿ ಪ್ರಭೆ ಎತ್ತಿ ಬೆಳಕಲಿಗಾಗ ತೋರಿತು ಕೋಟಿ ಸೂರ್ಯರ ಕಳಗಳಂದದಲ್ಲಿ ಎಸೆದು ರಾಂ ಶಿವ ಸಜ್ಜಯವು ಬೆಳಗೆಸೆದು ತೋರಿತು ಕೋಟಿ ಭಾನುಗಳ ಸಮತೇಜಗಳೆಂದಲವರತುನಗಳ ಕಾಂತಿಯಲಿ ಶಶಿಯ ಜೂಟನ ಸಭೆಯು 11 ಸಹಸ್ರದ ಯೋಜನಳತೆಯ ಅಸಮವಟವೆಸೆದಿತ್ತು ಸಭೆ ಮಧ್ಯದಲ್ಲಿ ಸಭೆ ಮುಚ್ಚಿ ದ್ವಾರಪಾಲಕರಿರಲು ಎಡಬಲ ತೋರ ತೋಳಿನ ಕಟ್ಕಗಲಿಗೆಯು ಬೋರಿಗದೆ ಕೇಸರಿಯ ಕಂಗಳು ಹುರಿಯ ಬೀಸೆಗಳು ವೀರ ಜಡೆಗಳು ಭಸ್ಮಧೂಳಿತ ಘೋರ ರೂಪದ ಶಿವನ ನೊಮ್ಮಿಗೆ ಮಾರು ಗುಂಬ ಮಹಾತ್ಮರಿದ್ದರು ಹಿಡಿದ ಕೋಲ್ಗಳಲ್ಲಿ ಹರನು ವಟ ಮೂಲದಲ್ಲಿ ಕುಳಿತಿರೆ ಗರುಡ ಕಿನ್ನರ ಸಿದ್ಧ ವಿದ್ಯಾಧರರು ಗುಹ್ಯಕ ಯಕ್ಷ ಗಂಧರ್ವರರು ಕಿಂಪುರುಷ ಹರಗಣವು ವೀರಗಣ ಮಖಭೂತರು ಗಣಗಣವು ಪ್ರಮಥ ಪೈಶಾಚರರು ಗಣಗಣವಿರಲಿ ಕೆಸೆದುದು ಸಭೆ ಮಹೇಶ್ವರನ ವೀರಭದ್ರ ವಿನಾಯಕನು ಮಗ ವೀರ ಜಣ್ಣು ಕರಿರಲು ಮುಂದೆಯು ನಾರದರು ತುಂಬುರ ಗಾಯನ ಮಾಡುತ್ತಿರುತ್ತಿರಲು
ಮೂರು ಕಾಲಿನ ಭೃಂಗಿನಾಂಟ್ಯಧಿಕಾರಿಯಾಗಿರೆ ವೃಷಭ ಮದ್ದಲೆ ಬಾರಿಸುತ್ತಲಿರುತ್ತಿರಲು ಕೆಸೆದುದು ಸಭೆ ಮಹೇಶ್ವರನ ಶ್ರುತಿ ಸ್ಮೃತಿಯು ಪೌರಾಣಗಳು ಶಿವನ ತಿಷೇಧ ಚಾರಿತ್ರ ಹೊಗಳಲು ಸತತ ಕಾಲದ ಸಾರೆಯಲ್ಲಿ ಶಿವಮೂರ್ತಿ ನೋಡುತ್ತಿಗ ಅತಿ ಸುಕೃತ ಸಾಮೀಪ್ಯ ಪದದವರ ತುಳ ಸಂತಸದಿಂದ ತೇಜೋನ್ನತೆಯಲ್ಲಿ ಬೆಳಗುತ್ತಲಿದ್ದರು ಮುಗಿದ ಕೈಗಳಲ್ಲಿ ಇಬ್ಬರ ಸಭೆಯೊಳಗೆ ಶಿವರೂಪೊಪ್ಪಿ ಪಂಚಾನನವು ದಶಭುಜ ವಿಪ್ಪತೋಳಲಿ ಶೂಲ ಢಮರುಗ ಚಂದ್ರಕಾಸಗಳು ಕಪ್ಪು ಬರಳದು ಪಾರ್ವತಿಯು ಎರಡಿಪ್ಪಣಿಲ್ಲವು ಉಳಿದವೆಲ್ಲವೂ ತಪ್ಪದಲೆ ಸಾರೂಪ್ಯ ಪದದ ವರ್ಧರಾಸಪದೀಗೆ ರತ್ನದಳಿಗೆಯೊಳಗಲಹರತಿ ನಿತ್ಯ ಮಂಗಳೆ ಗೌರಿ ದೇವಿಯು ಎತ್ತಿ ಶಿವನಿಗೆ ಬೆಳಗಿದಳು ಜಯ ಜಯತು ಜಯವೆನುತಾಗ ಪ್ರತ್ಯಗಾತ್ಮನೆ ಪರಮ ಪರತರ ಸತ್ಯವತ್ತು ಸನಾತ ವಿಶ್ವೋತ್ಪತ್ತಿ ಸಕಲ ಬ್ರಹ್ಮವೇ ಎಂದರಸಿದಳು ಶಿವನ ಹರಸಿಜಾತಯ ತಳೆಯುತ ಭವನ ಚರಣ ಕೆರಗುತ್ತಲ ಪ್ರದಕ್ಷಿಣೆಗಿರಿದು ಮಾಡುತ್ತ ವಂದಿಸುತ್ತ ವಿಘ್ನೇಶ ಮೊದಲಾದಾಗ ವರಕುಮಾರರ ನೆತ್ತಿಗರನ ಪರಮ ಮಂಗಳ ಮೂರ್ತಿ ನೋಡಿಯೇ ಕರಗಿ ಆನಂದಗಳು ಪುಳಕಿಸುತ್ತಿದ್ದಳಾ ದೇವಿ. ಪರುಷದಿಂ ನಗುದಾಗ ಪಾರ್ವತಿಗರ ನವಹಮದ ತೊಡೆಯ ನೇರಲು ಸುರಿದವಾಗಳ ಪುಷ್ಪದುಂದು ಬಿರವರವದ ಕಳವಳವೋಗೋ ಹಿರಿದುದಾಗಲು ಕಾಳೆ ಮೊರೆಯಲು ಬಿರಿದುದವು ಜಪವಂಡ ಚಾಮರ ಬೆರಗಿದವು ಶತಕೋಟಿ ಸಂಖ್ಯೆಯ ರಾಮಗೇಶ್ವರಗೆ ಬೆಳಗಿದುದು ಸಭೆಗಳವು ರತ್ನದ ಕಳೆಗಳಲ್ಲಿ ಆಯುಧ ಆ ಕಿರೀಟದ ಕೊಳಗಿನಲ್ಲಿ ಬಾಗು ಪ್ರತಾಪದ ಶೌರ್ಯ ತೇಜದಲ್ಲಿ ತಳತಳಿಸುತ್ತಲಿನ ಕೋಟಿ ಸೂರ್ಯ ಚಲುವಿಕೆಯ ಮೀರಿದ ಮೃದಂಗದ ಕಳಕಳಕ್ಕೆ ಸರಿಯಾಗಿ ಕುಣಿಯುತ್ತಲಿದ್ದ ಭೃಂಗೀಶ ಒಂದು ದಿವಸದಿ ನಂದಿಕೇಶ್ವರನಂದು ಮತ್ತಲೆ ಇಡುಗುತ್ತಲೆ ಬಾಲೆಂದುದರಗಿದಿರಾಗಿ ದೀರ್ಘದಂಡ ವಂದನೆಯ ಅಂದು ಮಾಡುತ್ತಲಿರಲು ಆನಂದದಿಂ ಶಿವನ ಕುಯೇನೈ ತಂದೆ ಏಳು ನಿನ್ನ ಭಿಮತವದೇನೆಂದ ಏನು ನಂದೀಶ್ವರನೇ ಶರಣನು ಮಾನವಾಗಿದೆ ನಮಗೆ ಕೇಳುವುದೇನು ತಿಳುಗೈ ಎರನುಗಳ ನೇತಾಕು ಮಾಡೆನಲು ಜ್ಞಾನ ಮೂರುತಿ ಶಿವನ ಹೃದಯದಿ ಜಾನಿಸುದ ಬಗುಭಯದ ಬಗುತಿರಿ ಮೌನವನು ತಾಂಬಿಟ್ಟು ನಿಂದಿದ್ದಾಗ ನಂದೀಶ ಹೇಳಬಹುದೈ ದೇವ ಕಿವಿಯಲ್ಲಿ ಕೇಳುವೆನು ದೇವಿಯ ಮಗತ್ವವ ಕೇಳಿ ಎನ್ನುತ್ತರಿಸು ಬಗಳ ಕೃಪಗಳು ಎಂದೆನಲೋಗೋ ನೀಲಲೋಗಿತನಗು ತರುಷವನ ಮೇಲೆ ಕೃಪೆಯನ್ನು ಅರುಹಿ ಎಲ್ಲರೂ ಕೇಳುವವಲ್ ಹೇಳಿದನು ಶ್ರುತಿಸಾರವನು ಶಶಿಮೌಲಿ. ವೃಷಭ ಕೇಳಗ್ನಿಯೊಳ ಗುರಿ ಹೊಗೆ ಪಸರಿಸಿದ ತೆರನಂತೆ ಬ್ರಹ್ಮದಿ ಮಿಸುಕಿದವು ಚಿಚ್ಚಕ್ತಿ ಮಾಯಗಳೆರಡು ತೋರುತ್ತಲೀ ವಿಷಮ ಕೊಗೆಯದು ಮಾಯ ಉರಿಯದು ಅಸಮ ಚಿಚ್ಚಕ್ತಿ ಯದುವೆ ಶುದ್ಧವು ಎಸೆಯುತಿ ಕವಿವು ಸಕಲಕ್ಕೆಲ್ಲ ಕನಾದಿ ಕೇಳೆಂದ ಬಸವ ತಿಳಿಯೈ ಮಾಯ ಎಂಬುದು ಅಸಮ ಮೂಲ ವಿದ್ಯೆಯನಿಪುದು ಎಸವ ಮೂಲ ಉಪಾಧಿಯದು ಮೂಲ್ಮೋಯ ಎನಿಸುತ್ತಲೀ ಅಸಮ ಚಿಚ್ಚಕ್ತಿಂಗೆ ಪ್ರತಿನಾಮೆ ಸಗುವುದು ಚೈತನ್ಯವೆಂದೇ ಮುಸುಗಿರುತ್ತಿರುವ ವಿದ್ಯೆ ಮಲಿನವು ಇದುವೆ ಸತ್ಯಂದ ಎರಡು ಗೋದುದು ಮಾಯ ತಾನೆಯುಗಿರಿದು ವಿದ್ಯೆ ಎನಿಸುದ ಬರಿಯ ಬಿಳಿ ಹೊಗೆ ವಿಂಗಡಿಸಿ ವಿದ್ಯೆನಿಸಿಕೊಂಡಿಗುವುದು ಅರಿಯ ಕರಿ ಹೊಗೆ ವಿಂಗಡಿಸು ತಲಿ ತರತರದ ವಿದ್ಯೆನಿಸಿಕೊಂಡಿತು ಎರಡರಲ್ಲಿ ಜೀವೇಶರೆಂಬರು ತೋರುತಿಗರೆಂದ ಮಗನಿ ಕೇಳ್ಬಸವೇಶ ಅಗ್ನಿಯೊಳಗದೆ ಉರಿಯದು ಅಗ್ನಿಯಂಶವು ಮುಗುಳೆ ಅಗ್ನಿಯು ಅಹುದು ಹೊಗೆಯದು ಅಗ್ನಿಯಂಶಲ್ಲ ಸ್ವಗತಿಲಿಗ ಚಿಚ್ಚಕ್ತಿ ತಾನದು ಸುಗುಣ ಬ್ರಹ್ಮವು ಮಾಯ ಎಂಬುದು ನಿಗಮದಲ್ಲಿ ತಿಳಿ ದೃಶ್ಯ ಬ್ರಹ್ಮ ಕುಪಾಧಿಯಹುದೆಂದ ವಿದ್ಯೆ ಎಂಬ ಉಪಾಧಿಯದು ತಾನಿದ್ದಿರಲು ಎದುರಾಗಿ ಬ್ರಹ್ಮಕ್ಕೆ ಹೊತ್ತಿಗೊಳೆ ಚಿಚ್ಚಕ್ತಿ ಈಶ್ವರ ಹೃದಯ ಮುಖವಾಯಿತು ಇದ್ದಿರುತ್ತ ವಿದ್ಯೆಯದು ಉಪಾಧಿಯಲ್ಲಿ ಶುದ್ಧ ಚಿಚ್ಚಕ್ತದುವೆ ಗೊಳೆಯಲು ಬದ್ಧ ಜೀವರು ಆದರೆ ಗಾಢಾಂಧಕಾರದಲ್ಲಿ ಆರು ಈಶ್ವರರೆನಲು ಜಗವು ಶರೀರವಾಗಿ ಜಗತ ತುಂಬುಲು ತೋರುತಿಗ ರೂಪಗಳು ಶಿರನಾಮಗಳು ಕಾಲುಗಳು ನೀರು ಪರ್ವತ ಸಾಗರವು ನದಿ ವೀರ ಕೇಳಿಂ ಸರ್ವವಾತನು ತೋರುತಿಗನು ವಿರಾಟವೆಂದೊಬ್ಬೀಶ್ವರನು ಎಂದ ಮತ್ತೆ
ಈಶ್ವರರಾರೆನಲು ಕೇಳ್ಸತ್ವ ರಾಜಸ ತಾಮಸೆಂಬರು ಮತ್ತೆ ಪಾರ್ವತಿ ಲಕ್ಷ್ಮಿ ಭಾರತಿ ಎಂಬರೀಶ್ವರರು. ಸತ್ಯ ಶಮೆದಮೆ ಶಾಂತಿ ಯೋಗವು ಇತ್ತ ಕೇಳಣಿ ಮಾದಿ ಸಿದ್ಧಿಯು ಮತ್ತೆ ಶ್ರುತಿ ಷಣ್ಮತವು ವಿದ್ಯಲಾದವಿವು ಎಂದ. ವಿಶ್ವರೂಪಾಗಿ ಕವಿರಾಟವು ಶಾಶ್ವತವು ಆ ದೇವಿ ವಿಗ್ರಹ ವಿಶ್ವವಾನಂತಗಳ ಧರಿಸುವುದುವೇ ಸ್ವರಾಟ. ವಿಶ್ವಧಾರಕಕ್ಕೆ ಸ್ವರಾಟವು ಶಾಶ್ವತವು ಮೂಲ ಪ್ರಕೃತಿಯದು ಭಾಸ್ವನದಿ ಚಿಚ್ಚಕ್ತಿ ಚೈತನ್ಯನಿಸುವುದು ಎಂದ. ಬೆಳವ ಚೈತನ್ಯದು ಬೆತಾನೆ ತಿಳಿಯಲಿಕ್ಕೆ ಚಿತ್ಭಯಲು ಎನಿಸಿದು ತಿಳಿಬಯಲೆವರ ರಾಜರಾಜೇಶ್ವರಿಯು ಎಂದೆನಿಪಾಗ. ಬದು ಪರ ಬ್ರಹ್ಮವದು ತಾನೇ ನೆಲೆಯು ಇಲ್ಲದ ಜಾಂಡಗಳಲ್ಲಿ ತೊಳಗೆ ಬೆಳಗುವುದು ನಿರ್ಲೇಪದಲ್ಲಿ ಕೇಳೆಂದ. ರಾಜರಾಜೇಶ್ವರಿಯ ಕೇಳೈ ರಾಜಿಸಿತು ಮಗ ದೈತ್ಯ ನಾಮವು ರಾಜರಾಜೇಶ್ವರಿಯೇ ತಾನಿಜ ಬ್ರಹ್ಮ ನಿಜ ವಸ್ತು. ರಾಜ ಸರ್ವಕ್ಕೆ ಸರ್ವಲೋಕಕ್ಕೆ ರಾಜಗರಿ ರುದ್ರಾದಿಗಳಿಗೆಯು ರಾಜವೆನಿಸಿತು ರಾಜರಾಜೇಶ್ವರಿಯ ನಾಮೆಂದ. ಕೇಳ್ವೆ ತ್ರೈಮೂರ್ತಿಗಳ ತಪವನು ಕೇಳ್ವೆ ತ್ರಿಗುಣರಿವರವನಿತ್ತುದ ಕೇಳ್ವೆ ಮಧು ಕೈಟ ಬರವದಯನು ಮಗಿಜ ಮದ್ದನವಾದ. ಕೇಳ್ವೆ ಶುಂಭ ನಿಶುಂಭರಳಿವನು ಕೇಳ್ವೆ ನಾರಾಯಣಿಯ ತುತಿಯನು ಕೇಳ್ವೆ ದೇವಿ ಮಹಾತ್ಮೆಯ ಜೀವನ್ ಮುಕ್ತಿಯನು ಎಂದ. ಮಾಡಿದಳು ಬ್ರಹ್ಮಾಂಡನಂತವ ಮಾಡಿದಳು ಈಕೀಯ ಜಾಂಡವ ನೋಡಲಿಕ್ಕೈನೂರು ಕೋಟಿಯು ಯೋಜನಳತೆಯಲಿ. ಆಡಲೇಂ ತಾಂಪೊತ್ತು ಗಳೆಯಲು ಕೂಡಿ ತ್ರಿಗುಣದಿ ಪಡೆದು ಜೋಗುಳವಾಡುತ್ತಲಿ ಉಡಿಗಟ್ಟಿ ಎಮ್ಮನು ಇಳುಗಿದಳು ಎಂದ. ಬ್ರಹ್ಮ ಹರಿರದ್ರಾದಿಗಳ ಜಗದಮ್ಮ ಮತ್ತೆಗೆ ತಂದಿಳುಗಿ ರೂಪೊಮ್ಮೆ ತೋರದೆ ದೃಶ್ಯವಾಗಿಯೇ ಹೋಗಲಿಕ್ಕೆ ನಾವು. ಅಮ್ಮನನು ಕಳಕೊಳ್ಳುತ್ತಾವ ಗುಮ್ಮಳಿಸುತ್ತಲ ಜಾಂಡವೆಲ್ಲವ ಸುಮ್ಮನೆ ತಿರುಗಿದವು ದೇಶಿಗರಾಗಿ ಕೇಳೆಂದ. ತೊಳೆದಿದವು ಬಗುಬಗಳ ಕಾಲದಿ ನೆಲೆಯು ಇಲ್ಲದ ಈ ಜಾಂಡವ ಬಲು ತಿರುಗಲಿಗೆ ನುಡಿದುದು ಅಶರೀರ ಮಗವಾಕ್ಯ. ಎಲ ಪರಮ ಪುರುಷರಿರ ನಿಮಗೆಂತಳವಡುವಳೈ ದೇವಿ ತಪದಿಂದುಲಿಸಿರಲ್ಲದೆ ತೋರಳೆಂದೊದರಿತು ನಭೋ ವಚನ. ಆಲಿಸಿದ ನಾವು ವಚನವನು ಮುಗ ಮೇಲ ಕೆತ್ತಲು ಮತ್ತೆ ನುಡಿದುದು ಕೇಳು ಕಾರಣ ಪುರುಷರೇ ತಪ ಮಾಡಿರೆಂದೆನಲು. ಮೇಲೆ ಆಲೋಚಿಸುತ್ತ ಕೇಳಿದವು ಲೋಲ ದೇವಿಯ ಪತಿಪ ಲಕ್ಷಣ ಕೇಳುವರು ಆರೆಮಗೆನಲು ನುಡಿದುದು ನಭೋ ವಚನ. ಹಾಕಿರೈ ಪದ್ಮಾತನವ ಜಗದೇಕ ದೇವಿಯ ಭಜಿಸಲಿಕೆ ನೀವು ನೂಕಿರೈ ಬಾಹೇಂದ್ರಿಯದ ತಳೆದುಳಿದ ತಕ್ಕಡೆಯಾಗ. ಸೋಕಿರೈ ಆತ್ಮನನು ವಾಯುವ ಪೀಕಿರೈ ಮನ ನಿಲ್ವ ಪರ್ಯಂತೆ ಕನಾಮೆಂತೆಂದು ನಿಶ್ಚಯಿಸೆಂದುದ ಶರೀರ. ನೆನೆಯಿರೈ ಮೂರ್ತಿಯನು ದೇವಿಯ ಘನಮಗ ಸೌಂದರ್ಯ ರೂಪವ ಮಿನುಗುತಿಗ ಕುಂಡಲ ಕಿರೀಟದ ಅರ್ಧ ಚಂದ್ರಮಾತ. ಹಣೆಯ ಗಣ್ಣಿನ ಮೂಗುತಿಯ ಕಣ್ಗೊನೆಯ ಕಪ್ಪು ಕಪೋಲ ಕಂಠದ ಗುಣರಹಿತ ಪರ ಬೊಮ್ಮವನು ನೆನೆಯೆಂದುದ ಶರೀರ. ಹಾರ ಹೀರಾವಳಿಯ ಪದಕದ ತೋರ ಮುತ್ತಿನ ಕಂಠ ಮಾಲೆಯ ಮೂರು ರೇಖೆಯ ತ್ರಿವಳಿಗಳ ಭುಜ ಕೀರ್ತಿಯೊಂಕಿಗಳ ದೋರೆ ಕಂಕಣ ಕಡಗ ಮುದ್ರಿಕೆ ತೋರುತಿಗ ತೋಲ್ತಾಯ ತದ ಕಳೆ ತೋರುತಿಗ ಪರ ಬೊಮ್ಮವನು ನೆನೆಯೆಂದುದ ಶರೀರ. ನಡುವಿನೊಡ್ಯಾಣದ ಸುವರ್ಣದ ಉಡಿಗೆ ಕಾಲಂದುಗೆಯ ಗೆಜ್ಜೆಯ ಮುಡಿಯ ಸೂಸಕ ರ್ಯಾಗುಟಿಯ ಚೌರಿಗಳ ಗೊಂಡೆಯಾದ. ಒಡನೆ ತೊಟ್ಟಿಗ ಕುಪ್ಪಸದ ಮೇಲಡರಿರುವ ಕುಚ ಕುಂಭಯುಗಳದ ನುಡಿರಹಿತ ಪರಬೊಮ್ಮವನು ನೆನೆಯೆಂದುದ ಶರೀರ. ಬಾಲದಚ್ಚೆಯ ಕುಂಕುಮದಗ ಮೇಲೆ ಇಟ್ಟಿಗ ತಿಲಕ ಕಸ್ತೂರಿ ಕಾಲು ಕೈಗಳಿಗೊಳಿಸಿರುತಿಗ ಹರಿದ್ರ ಕಾಂತಿಯದ ಬಾಳ ಪರಿಮಳ ಗಂಧ ಮೌಲ್ಯವ ತಾಳಿರುವ ರಕ್ತಾಂಗಿ ಎನಿಸುವ ಮೂಲವ ಕಪರ ಬೊಮ್ಮವನು ನೆನೆಯೆಂದುದ ಶರೀರ. ತೋಳು ಅಷ್ಟಾದಶಗಳಾಯುಧ ಜಾಲ ಖಡ್ಗ ಕಠಾರಿ ಕುಂತವು ಮೇಲು ದಂಡವು ಚಕ್ರ ಗಧೆ ಶೂಲವು ಶರಾವಳಿಯು ಕಾಲಪಾಶವು ಮುಸಲಗಲಗೆ ವಿಶಾಲ ಧನುವು ಮುಸುಂಡಿ ಬಿಡಿದಿಗ ಕಾಲಗರ ಪರ ಬೊಮ್ಮವನು ನೆನೆಯೆಂದುದ ಶರೀರ. ಪ್ರೇತದಾಸನೆಯಾದ ದೇವಿಯ ಖ್ಯಾತ ವೇದಂಗಳಲು ಭಕ್ತರ ನಾಥೆಯಾದ ದಯಾಲು ಕೇವಲ ವಸ್ತುವೆನಿಸುವಳ. ಪ್ರೀತಲಾದಳ ಭಕ್ತಿ ಭಾವಕ್ಕೆ ಸೇತುವಾದಳ ಭವದ ಶರದಿಗೆ ಈ ತರದ ಪುರಬೊಮ್ಮವನು ನೆನೆಯೆಂದುದ ಶರೀರ.
ಇಂತು ಪರಿಮೂರ್ತಿಯನ್ನು ನೀವೀಗಂತರಂಗದಿ ಬಿಡದೆ ಧ್ಯಾನಿಸಲಿಂತು ತೋರುತ್ತಿಗಳು ಹೊರಗೊಳಗೊಂದೆ ಸಮನಾಗಿ ಮುಂದೆ ನಿಲ್ವಳು ಏನು ಬೇಡಿದಳಂದು ಈವಳು ನೆನದ ಪರಿಯಲಿ ಇಂತಿರುವ ಪರಬೊಮ್ಮವನು ನೆನೆಯೆಂದು ದಶರೀರ ಹರಿರೈರೇಗದ ವಿಚಾರವ ಮರೈರೈ ಜಾಗ್ರಂತರ್ಸು ಸುಪ್ತಿಯ ತುರೈರೈ ಆಲಸ್ಯ ಮದ ಮಂದತ್ವವೆಂಬುವುದಾಗ ಕರೈರೈ ದೇವಿಯನು ಬಗೆ ಬಗೆಯ ತುರೀರೈ ಆನಂದ ವೈಭವ ಬೆರೈರೈ ಮಗ ವಿದ್ಯದಲ್ಲಿ ಮನವೆಂದು ದಶರೀರ ಇಂತು ನಭವಚನವನು ಕೇಳುತ್ತಲಂತೂ ಕುಳಿತೆವು ಅಲ್ಲೇ ಮನಸ್ಸಿನ ಚಿಂತೆಯಲ್ಲವ ಬಿಟ್ಟು ಪದ್ಮಾಸನವನಳವಡಿಸಿ ಮುಂದೆ ಗರಿಯುವ ಚಿತ್ತವೃತ್ತಿಯನಂತೂ ನಿಲ್ಲಿಸಿದೇವಿ ಪದವೋರಂತೆ ಭಜಿಸಿದೆವು ನಾವು ಮೂವರು ಬಸವ ಕೇಳೆಂದ ಎಳೆದೆವು ನಾವು ವಾಯುವನು ದೇವಿಯ ಬಲಿದೆವು ನಾವು ಹೃದಯದಲ್ಲಿ ಮೂರ್ತಿಯ ತಳೆದೆವು ನಾವು ದೃಷ್ಟಿಯ ರೂಪೋದಂಗುಷ್ಟ ಪರ್ಯಂತಾಗ ನಲಿದೆವು ನಾವು ಸಂತೋಷದಿಂದಲಿ ಕಳೆದೆವು ನಾವು ಭಾಗ್ಯವನ್ನು ಹೃದಯದಿ ಕೊಳೆದೆವು ನಾವು ಆನಂದದಲ್ಲಿ ಮನ ಮುಳುಗಿ ಕೇಳೆಂದ ಏಕಚಿತ್ತದಿ ಭಜಿಸಿದೆವು ಜಗದೇಕ ಬ್ರಹ್ಮವು ಕೋಟಿ ಯುಗಗಳು ನೂಕಲಿಕೆ ಬೆದರಿದೆವು ಎಂದಿಗೆ ದೊರಕುವಳು ಎನ್ನುತ್ತಾ ಕಾತುಗಾದೆವು ಋಷರಸಕೆಯು ಮೂಕತನು ಹೊಂದಿಗುದು ದೈದೆವು ತೇಕಿದುದು ಗುಡದಲ್ಲಿ ಚಿತ್ತವು ಕದಡಿದುದು ಎಂದ ಮತ್ತೆ ಧೈರ್ಯದಿ ದೇವಿಯಂದ್ರಿಯನೊತ್ತಿ ಚಿತ್ತದಿ ಪಿಡಿದು ಹೋಯುವ ನೆತ್ತಿ ಕುಂಭಕದಲ್ಲಿ ನಾದೋಂಕಾರವಗ ಸ್ವರದಾಗ ಮೊತ್ತ ಕೇಳುತ್ತ ಕಳೆಯ ಬೆಳಕುಗಳು ತಲಿ ಮೂರ್ತಿಯಲ್ಲಿ ಮನತಾಂ ಸುತ್ತಿ ಕೈ ಸೆರೆ ಇರಲು ಕೆಲ ದಿವಸ ಇಂತು ಕೇಳೆಂದ ತೆರೆದೆವು ನಾವು ಕಣ್ಣುಗಳ ದೇವಿಯು ಬರುತಿಗಳು ಎಂತೆಂದು ಕಾಣದೆ ಕರೆದೆವು ನಾವು ಬಗೆ ಬಗೆಯ ನಾಮಾವಳಿಯ ಸ್ತುತಿಗಳಲ್ಲಿ ಮರೆದೆವು ನಾವು ದೇಹಗಳ ಮತ್ತೆ ಯುಗರಿದೆ ನಾವು ಸಂಜಯವ ಮೂರ್ತಿಯ ಬೆರೆದೆವು ನಾವೀ ತೆರದಿರಬದ ವೇಷ ಕೇಳೆಂದ ಯಾಕೆ ಕಾಣಿಸೆ ಎಮ್ಮ ರಚಿಸಲೆ ಯಾಕೆ ತೋರಿಸೆ ತನುವನೆಮ್ಮನು ಯಾಕೆ ಮರದಿಗೆ ಯಾಕೆ ಕೇಳಲಿ ಒಲ್ಲೆ ಮಾತೆಮ್ಮ ಯಾಕೆ ಬರದಲ್ಲೆ ಮಗೆ ಭಯವನೇಕೆ ಈಯಲಿ ಒಲ್ಲೆ ಎಮ್ಮನು ಯಾಕೆ ಪುಟ್ಟಿಸಿದೆಂದು ಹಂಬಲಿಸಿದೆವು ನಾವೆಂದ ಎಂಟು ಬಗುಗಾರದಲ್ಲಿ ದೇವಿಯನಂತೂ ಭಜಿಸುತ್ತಿರಲು ಬಲಗಣ್ಣಂತೂ ಗೋರಿತು ಬಲ ಭುಜ ಒದರಿತ್ತು ಮೂವರಿಗೆಯೇ ಚಿಂತೆ ಬಿಡಿಯಿಕೋ ದೇವಿ ಬಂದಳು ಎಂತೆನುತ್ತಾಕಾಶ ಒದರಲು ಅಂತರದಿ ನೆನೆದೆವು ಚಿದಾನಂದಾತ್ಮ ಗುರುವರನ ಗಳಯನಿಪ ದೇವಿಯು ಕರುಣದಲ್ಲಿ ವರವಿತ್ತು ಅಜಶಂಕರನ ಗರಿಯನು ಕಳುಹಿದಳು ಮಂಗಳ ಪರಬ್ರಹ್ಮೇ ಬಂದಲೋಡುತ್ತ ದೇವಿ ಕಂದಗಳಿಂದು ಬಳಲಿದವೆಂದು ಎದೆ ಮೇಲಂದು ಈಗ ಶರಗಿಳಿಯ ಕಿರಿಬೆವರೇರೆ ಮುಖ ಕಮಲ ಅಂದು ನಿರಿಮದಡುತ್ತ ಹಾರಗಳೊಂದು ಎಡಗತ್ತದಲ್ಲಿ ಹಿಡಿದೆ ಎಂದು ಕಂಬುವೆನೆಂದು ಬಂದಳು ವ್ಯೋಮ ಮಾರ್ಗದಲ್ಲಿ ತೋರಿದುದು ನವದೊಳಗೆ ಬಗುಪ್ರಭೆ ಕಾರು ಗುಡಿಸಲು ಕಂಗಳಿಗೆ ಪರಿವಾರ ನೆರೆದುದು ಬಗಳ ವಾದ್ಯದ ಬಗಳ ರಭಸದಲ್ಲಿ ಚೀರುತ್ತಿದ್ದವು ಕಹಳೆ ಚಾಮರ ಹಾರುತ್ತಿದ್ದವು ಸತ್ತಿಗೆಯು ತೋಲೇರುತ್ತಿದ್ದವು ನೋಡಲಿಗೆ ಜೌನಕನೆ ಕೇಳಂದ ನೂರು ಮೋರೆಯು ಬ್ರಹ್ಮ ವಿಷ್ಣು ನೂರು ಮೋರೆಯು ರುದ್ರನು 300 ಮೋರೆಯಲಿಂತು ಸಹಸ್ರಗಳ ಪರ್ಯಂತಗ ಮೋರೆಯೊಬ್ಬೊಬ್ಬರಿಗೆ ಇರುತ್ತಿರೆ ಮೋರೆ ಪಂಚವು ದಶದ ಮೋರೆಯು 3 ತಿಗಣವು ಗಣಿತವಿಲ್ಲವು ಬಸವ ಕೇಳೆಂದ ಅತ್ತಿ ಮರ ಒಂದಿರಲು ಕಾಯಿಗಳು ಮೆತ್ತಿ ತುದಿ ಮೊದಲಿಂಗೆ ಈಗ ಪರಿ ಮತ್ತೆ ಮೂಲ ಪ್ರಕೃತಿಯಲ್ಲಿ ಬ್ರಹ್ಮಾಂಡನಂತಿಕವು ಇತ್ತ ಕೇಳೊಂದೊಂದ ಜಾಂಡಕ್ಕೆ ಕತ್ತು ವಿಗರೆಮ್ಮಂತೆ ಮೂವರು ವಿಸ್ತರಿಸಲವಲ್ಲ ಆ ಬ್ರಹ್ಮಾದಿಗಳನೆಂದ ಕೇಳು ನಂದಿಯ ಜಾಂಡ ವಿದುತಾ ಹೇಳಲಿ 500 ಕೋಟಿಯು ಕೀಳು ಯೋಜನ ವಿದುವೆ ಬಹುಬಗಳಿಗುದು ಯಮಗಿಂದೂಗು ಮೇಲೆ ತಿಳಿದು ಗುಣಿಕೆಯು ಆಮೇಲೆ ತಿಳಿಯದಕ್ಕಿಂತ 100 ಪಾಲುದು ಗುಣಿ ಇಂತು ಬ್ರಹ್ಮಾಂಡಿಗವು ಕೇಳೆಂದ ನೆರೆಮನೆಯ ಸುದ್ದಿಯನು ಈ ಕಡೆ ನೆರೆಮನೆಯ ತಾನರಿಯ ದಂಡದಿ ನೆರೆಯ ಬ್ರಹ್ಮಾಂಡಗಳ ಸುದ್ದಿಯು ನೆರೆಯುಳಿದಕ್ಕಿಲ್ಲ ತರುಣ ಕೇಳ್ ಬಸವೇಶ ಇಂತಿ
ಹರವು ಇಲ್ಲದ ಜಾಂಡಗಧಿಪತಿ ಹರಿಹರ ಬ್ರಹ್ಮರು ಕಲೆದರು ಛತ್ರಗಾತ್ರದಲ್ಲಿ ಒಬ್ಬರೊಬ್ಬರ ಬೆಳಕದೇನೇನೊಬ್ಬರೊಬ್ಬರ ಚೆಲುವಿಕೆಯನೇನೊಬ್ಬರೊಬ್ಬರ ಶೌರ್ಯ ಆಯುಧ ಒಬ್ಬರೊಬ್ಬರವಾಗ ಒಬ್ಬರೊಬ್ಬರ ವರ ಕಿರೀಟದ ಒಬ್ಬರೊಬ್ಬರ ರತ್ನಭೂಷಣ ಒಬ್ಬರೊಬ್ಬರ ಬೆಳಗಿದರು ರವಿ ಕೋಟಿ ತೇಜದಲ್ಲಿ ತುಂಬಿದುದು ನಭವಿಂತು ತ್ರೈಮೂರ್ತ್ಯಂಬ ಪರಿಚಾರಕರುಗಳು ಮಗ ಸಂಭ್ರಮದ ಲೊಗ್ಗಾಯ್ತು ದೇವಿಯ ಬಹುಭರದ ಭರಕೆ ಅಂಬನಾಗಡ ಪಿಗರ ನಾನೇನೆಂಬೆನೈ ಅವಿದ್ಯೆ ವಿದ್ಯೆಗಳೆಂಬುವರು ಬೆಳಗಿದರು ದೇವಿಯ ಎಡಬಲದಲೆಂದ ಹೊಳೆದುದೈ ನಡು ಮಧ್ಯ ಸೂರ್ಯನ ಕಳೆಯು ಕೋಟಿಯ ಹಳಿಯ ಕರ್ಣದೊಳೊಲವ ಕುಂಡಲ ಕಡರೀಗ ಮೌಕ್ತಿಕದ ಸರಪಳಿಯೋಗೋ ತಳತಳಿಸಿದುದು ಚಂದ್ರ ಸಾತಿರ ಬಲು ಕಳೆಯಲಿಂದಿರಲು ಮೂಗುತಿ ಬೆಳಗಿದುದು ಮುಖ ಕತ್ಮ ಕಾಂತಿಯ ನಡಗಿ ಕೇಳೆಂದ ಹಣೆಯ ಮತ್ತಿನ ಬಟ್ಟುಗೊಳೆದುದು ಎಣಿಕೆ ಇಲ್ಲದ ತೇಜದಿಂದಲಿ ಮಣಿಮಕುಟ ಹೊಳೆಯಿತ್ತು ರವಿದಶ ಕೋಟಿ ಕಾಂತಿಯಲಿ ಹೆಣಲು ಬಂಗಾರಗಳ ಕಾಂತಿಯು ಒಣಿದು ದೈಶದ ಕೋಟಿ ಸೂರ್ಯರ ಗುಣರಗಿತ ಪರಬೊಮ್ಮವನು ನೆನೆಯಂದುದ ಶರೀರ ಕೊರಳೊಲಿಗ ಕಟ್ಟಾಣಿ ಕರಿಮಣಿ ಗಸಿದುದು ಜಗಸೂರ್ಯ ಕಿರಣವನುರದ ಮೇಲೆಯೂ ಒಲಿವ ಏಕಾವಳಿಯ ಮುತ್ತುಗಳು ಮರಸಿದವು ಮಗ ಕೋಟಿ ಚಂದ್ರರ ಮೆರವ ಪದಕವು ತರಣಿ ಕೋಟಿಯ ಕರಗಿ ವಕ್ಷದೊಳಿಟ್ಟಿ ಕೆಂಬತ್ತಿದ್ದುದಯ್ಯಂದ ಸ್ವರ್ಣ ಚಿಂತಾಕವು ಸರಿಗೆಯದು ಪೂರ್ಣಿಸಿತು ದ್ವಿಸಹಸ್ರ ಸೂರ್ಯರ ಕರ್ಣದಲ್ಲಿ ಗಬಾಳ ಜಳ ತುಂಬುಗಳು ಬುಗುಡಿಗಳು ವರ್ಣಿಸಲಿಗಿನ ಚಂದ್ರಕೋಟಿಯ ವರ್ಣವನು ಗಳಿಗಳಿವು ತಪ್ಪಿನ ನಿರ್ಣಯಿಸುವರಹರು ದೇವಿಯ ಚೆಲುವಿಕೆಯನೆಂದ ದೋರ ಕಂಕಣ ತೋಳ ಬಂದಿಯು ಮೀರಿದವು ತ್ರಿಸಹಸ್ರ ಸೂರ್ಯರ ತೋರ ಮುದ್ರಿಕೆ ಬೆಳಗಿದುದು ನವಸೂರ್ಯ ತೇಜದಲ್ಲಿ ಕ್ಷೀರ ತುಂಬಿದ ಕಲಶ ಕುಟಕೆಯು ಚಾರು ಶೋಣಾಂಬರದ ಕಂಚುಕೆ ಧಾರೆ ಎಸೆದುದು ಬಗಳ ರತ್ನಾಭರಣ ದೀಪ್ತಿಯಲಿ ಉಟ್ಟ ರಕ್ತಾಂಬರದ ಕಾಂತಿಯು ಬಟ್ಟಿದುದು ಸರ್ವರ್ವ ತೇಜವ ಇಟ್ಟ ಕಾಂತಿ ಧಾಮಗೊಳೆದುದು ಕೋಟಿ ರವಿಯಡಗಿ ಪಟ್ಟು ಕುಚ ಮೇಲು ದಿನ ಜರಗದು ಕಟ್ಟಲಿಲ್ಲದೆ ಕಾಂತಿಗೊಳೆದುದು ಎಷ್ಟು ಕೇಳುವುದೇನು ದೇವಿಯ ಮೂರ್ತಿ ಘನವೆಂದ ಕರಲಂದುಗೆ ಗೆಜ್ಜೆ ಮೆಂಟಿಗೆ ಸೋಲಿಸಿದು ಶತಕೋಟಿ ಸೋಮರ ಮೇಲು ತೋಳು ಸಹಸ್ರದಲ್ಲಿ ಗಿಡಿದಿ ಗಮಗಾಯುಧವಾಗ ಬಾಲಬಳ್ಳಿ ಪರಾರವುಗಳನ್ನು ಹೇಳಲಿ ಕರ ಸಂಖ್ಯೆ ಸೂರ್ಯರ ಜ್ವಾಲ ತಾಳಿರು ದಿಗವು ತರತರದಲ್ಲಿ ಕೇಳೆಂದ ಲೋಲ ಉಂಗುರ ಗುರುಳ ಉದರ ಕಪೋಲ ನಾಚಿಕ ಚುಬುಕ ಕಂಠದ ಮೇರು ಭುಜ ಕುಚ ಉದರ ಕಡಿಜಾರುಗಳ ಪಾದಗಳ ಕೆಳು ಚೌನಕ ದೇವಿ ಎಂದವ ಹೇಳಲಿಕ್ಕೆ ವಚವಲ್ಲ ಪದ್ಮದ ಮೇಲೆ ಶಂಕವು ಬಗಳ ಮನ್ಮತ ಮೋಹಿನಿಯಳೆಂದ ಕರದ ಗಭಯದ ಬಾಲಲೋಚನ ಕರುಣ ದೃಷ್ಟಿಯ ಕುಂಕುಮಾಂಗದ ಬಿರಿಯ ಪಾಯ್ತಾಂಬೂಲ ಮೃಗಮದ ತಿಲಕ ಖಚ್ಚಯದ ಪರಿಮಳದ ಚಂದನ ಸುಗಂಧದ ಗರಳು ತಿರುತಿಗ ರಕ್ತ ಪುಷ್ಪದ ಕೊರಳಗಾರದ ಮುಡಿದೆಲೆಯ ಪರಬ್ರಹ್ಮ ರಂಜಿಸಿತು ಕರುವುಗಳು ಬಳಲಿದವು ಎಂದಾಭರದಲೋಡುತ್ತ ಬರಲು ಎದೆಮುಖ ಕಿರಿ ಬೆವರು ಮುತ್ತು ತಲಿ ತಮ್ಮು ಶ್ವಾಸ ತೀವ್ರದಲ್ಲಿ ಸರಿದು ಬಿದ್ದಿಗ ಶರಗ ನೆದೆಯೋಳಿರಿಸುತ್ತಲಿ ಬಾಯಾರು ತಲಿ ಅಕ್ಕರದಿ ಬಂದಿಗ ಬ್ರಹ್ಮವೆಸೆದುದು ಕೇಳು ದೇವಿಯ ಗತಿಶಯದ ಚಾರಿತ್ರ ಬೊಗಳಲು ಗತಿ ಗತಿಗೆ ಉಗ್ಗಡಿಸೆ ಸಾಸಿರ ಮುಖದ ರುದ್ರಗಳು ನುತಿ ಪರಾರೈ ದೇವಿ ವೈಭವವತಿ ಬಗಳ ತೇಜಸ್ಸು ರೂಪದ ಮತಿಯ ಮೆರೆದವವು ಎಮ್ಮ ಬೆಲೆ ವೃಷವೇಷ ಕೇಳೆಂದ ಕಂಡವೈ ಮದ ಪೂರ್ಣ ಬ್ರಹ್ಮವ ಕಂಡವೈ ಜಗದಾದಿ ವಸ್ತುವ ಕಂಡವೈ ಜ್ಯೋತಿರ್ಮಯದ ಮೂಜಗದ ಜೀವನವ ಕಂಡವೈ ಎಮ್ಮಂತರಾತ್ಮವ ಕಂಡವೈ ಸತ್ತಿತ್ಸುಕಾತ್ಮಳ ಕಂಡವೈ ಎಲೆ ವೃಷಭ ಗಂಗಳ ತುಂಬನಾಮೆಂದ ಒಳಗೆ ನೋಡುತ್ತಲಿತ್ತುದನು ಹೊರ ವಲಯಗಳು ನಾವು ಕಾಣಲೆಮ್ಮಯ ಬಳಲಿ ಹೋಯಿತು ಚಿಂತೆ ಮರೆಯಿತು ಸಂಶಯವ ತಡಗಿ ಬದುಕಗಳ ಕಾಲದಲ್ಲಿ ಬಯಸಿದ ತುಲಲಿ ತಾಮಳ ಬ್ರಹ್ಮ ಎದುರಿಗೆ ಹೊಳೆಯಲಿ ಗೆಡೆಗೆಡೆದು ನಾವು ಮೂವರು ಬಳಿಕೆಂದ ಎದ್ದು ನಿಂತವು ಮತ್ತೆ ದೇವಿಯ ಮುದ್ದು ಮೂರ್ತಿಯ ನೋಡಿ ಕಣ್ಣುಗಳತ್ತಿ ಪೂರ್ಣ ಬ್ರಹ್ಮದಲ್ಲಿ ಪುಳಕಾಚು ಉಕ್ಕುತ್ತಾಗ
ಬಿದ್ದೆವು ನಾವು ಬಹುಭಯದ ಭಕುತಿಯಲಿದ್ದೆವು ನಾವು ಕೈ ಮುಗಿದು ಸ್ತುತಿಸುತ್ತಲಿದ್ದೆವು ನಾವು ಈ ಪರಿಯಲಿ ವೃಷಭೇಶ ಕೇಳೆಂದ ಓಂ ನಮೋ ಓಂಕಾರಿ ಜಯ ಜಯ ಓಂ ನಮೋ ಹೀಂಕಾರಿ ಜಯ ಜಯ ಓಂ ನಮೋ ರಕ್ತಾಂಗಿ ಜ್ವಾಲಾಮುಖಿಯ ಜಯ ಜಯ ತೋಗೋ ಓಂ ನಮೋ ಸುಜ್ಞಾನಿ ಜಯ ಜಯ ಓಂ ನಮೋ ವಿಜ್ಞಾನಿ ಜಯ ಜಯ ಓಂ ನಮೋ ಮಹಾಮಾಯೆ ಜಯ ಜಯವೆಂದೆವು ನಾವೆಂದ ಪರಮ ಪರತರ ದೇವಿಯ ಪರಾತ್ಪರ ನಿಜಾನಂದೈಕ್ಯ ನಿರ್ಮಲ ಪರಿಕರ ಪರ ವಸ್ತುವೇ ಪರಮಾತ್ಮ ಪರಬ್ರಹ್ಮ ಪರಮ ಚೈತನ್ಯವೇ ಪರೇಶವೇ ಪರಮ ಸುಖ ಪರಮ ಸ್ವರೂಪವೇ ಪರಮ ಪಾವನ ದೇವಿ ಜಯ ಜಯವೆಂದೆವು ನಾವೆಂದ ನಿತ್ಯ ನಿರ್ಗುಣ ನಿರ್ವಿಕಾರ ನಿರಸ್ತ ಪೂರ್ಣ ಬ್ರಹ್ಮ ನಿಶ್ಚಲ ನಿತ್ಯ ಸರ್ವಕ್ಕೆ ಸಾಕ್ಷಿ ನಿರುಪಾಧಿಕ ನಿಜಾನಂದೇ ಸತ್ಯ ವಸ್ತು ಜಂಬ ವಿನಿತ್ಯ ಮಂಗಳೆ ನಿರ್ವಿಕಲ್ಪಳೆ ಪ್ರತ್ಯಗಾತ್ಮಳೆ ದೇವಿ ಜಯ ಜಯವೆಂದು ನಾವೆಂದ ಇಂದು ತುರಿದುದ ನಾವು ಮೂವರು ನಿಲ್ತು ಕೈ ಜೋಡಿಸಿಯ ಬಹು ಬೆರಗಂತು ಹೆಜ್ಜೆಯ ತರ ತರಿಸೆ ಕಾಲುಗಳು ಕಂಪದಲ್ಲಿ ಎಂತೆನಲಿ ಶ್ರೀದೇವಿ ಲಾವಣ್ಯಂತು ನೋಡುವ ಶಕ್ಯದಲ್ಲಿ ಕಣ್ಣಂತು ಗದಿರಲು ಬಿದ್ದೆವು ನಾವು ಪರವಶದಿ ಕೇಳೆಂದ ಕಂಡಳೆಮ್ಮನು ದೇವಿ ತಾನಡೆಗೊಂಡಳೆಮ್ಮಿತ್ತೆಡೆಗೆ ಮೂವರ ಮಂಡೆಗಳ ನೆತ್ತಿದಳು ಮುಖ ನೋಡಿದಳು ಮೈದಣಿದು ಮುಂಡನಾಡುತ್ತಲೆಮ್ಮ ಕೈಮೈ ಮಂಡನೆ ವರಿಸುತ್ತ ತನುಗಳ ದಂಡಿಸಿದಿರಾ ಎಂದು ನುಡಿದಳು ದೇವಿ ಮರುಗುತ್ತಾ ಮರುಗಿದಳು ಶ್ರೀದೇವಿ ಇಂತಗ ಕಿರಿಯ ಕೂಸುಗಳನ್ನು ಬಿಟ್ಟ ಇರಲು ಬಹುದೇ ದಯಾಳು ಭಕ್ತಾದೀನೆ ಎಂದು ಶ್ರುತಿ ಹೊರಲುವವು ತಾವೇಕೆ ಕೇವಲ ಪರಮ ಪಾಪಿಯು ಎನ್ನ ನೇತೆಗೆ ಮರುಳು ಹಿಡಿದೆ ಭಜಿಸಿದಿರಿ ಎಂತೆಲ್ಲಳ ದೇವಿ ಎಲ್ಲನು ದಯಾಳೆಂಬ ಮಾತಿಗೆ ಇನ್ನು ಗೊತ್ತಿತು ತಪ್ಪು ನಾನೀಗಿನ್ನು ನಿಮ್ಮನ್ನು ಬಳಲಿಸಿಯ ನಾ ಗೊತ್ತೆ ನಪ ಕೀರ್ತಿ ಎನ್ನ ಭಜಿಸುವರವರು ಕುರಿಗಳು ಎನ್ನ ನೇತಕ್ಕೆ ಬ್ರಹ್ಮವೆಂದೇ ಇನ್ನು ನುಡಿವರು ಶಿವ ಶಿವ ಎಂತೆಂದಳ ದೇವಿ ಬಿಟ್ಟುಗೋದರು ಮೂರು ದಿಜುಗಳ ಕೆಟ್ಟಿರೋ ತಾ ಉಳಿದರೆಂದೆಂಬಿಷ್ಟು ಸುದ್ದಿಯ ಕೊಳ್ಳದಲೆ ಎನ್ನಂತ ಕಲು ಹೃದಯ ಒಳಗೆ ಬೇಡವು ಕಷ್ಟಪಡಿಸಿದೆ ಮಕ್ಕಳನ್ನು ನಾನಿಷ್ಟು ದಿನವಿರಬಹುದೆಯನು ತಲಿ ತೂಗಿದಳು ಶಿರವಾ ತೊಡೆಯ ಮೇಲಿಳುಗಿದಳು ಮೂವರ ತಡಗಿದಳು ಅಂಗವನು ಕಂಗಳ ಕಡೆಯ ಆನಂದುದಕದಲ್ಲಿ ಮಗ ಪುತ್ರ ಸ್ನೇಹದಲ್ಲಿ ಮಿಡುಕಿದುದರಿಂದೇನು ಫಲವೈ ಕಡುಬಡಲಿದಿರಿ ಮಕ್ಕಳಿರದೆ ನುಡಿರೈ ನಾನೀವೆನೆಂದಳು ದೇವಿ ಕರುಣದಲ್ಲಿ ಬೇಡಿವರಗಳ ಮಕ್ಕಳೇ ನೀವು ನೋಡಿಬೇಕಾದುದನ್ನು ನೀವೆನು ಮಾಡದಿರಿ ಸಂದೇಹವ ಮನವ ವಿಚಾರಿಸಿರಿ ನಿಮ್ಮಾಗ ಆಡಿರೆಂದನೆ ಚರಣಕೆಯು ನಾವು ನೀಡಿದೆವು ಮಸ್ತಕವ ವರವನು ಬೇಡಲಿಕ್ಕೆ ನಾವಲ್ಲವೆಂದೆವು ದೇವಿಗೆ ದುರಾಗಿ ನಿನ್ನನೇ ಕಳಕೊಂಡು ನಾವೇ ನಿನ್ನ ಕಂಬುವೆ ಎನ್ನುತ್ತಲಿದ್ದೆವು ನಿನ್ನ ಬಿಟ್ಟಿ ವರವ ಬಯಸುವರೆಂತ ಮೂಡಿಕರುಗು ನಿನ್ನ ಸ್ಮರಣೆಯು ನಿನ್ನ ಸೇವೆಯು ನಿನ್ನ ಮೂರ್ತಿಯು ನಿನ್ನ ಧ್ಯಾನವು ನಿನ್ನ ಒಂದಿರುದಿಗುರೇ ವರವೆ ಮಗೆಂದೆವು ನಾವೆಂದ ಅವನಾಗನಿನೇ ವಿಚರಣವನು ವಿಭಜಿಸುವನವನ ಪುಣ್ಯನು ಕೇವಲದ ಪರತತ್ವವನು ಹೊಂದುವನು ಇದು ಸತ್ಯ ದೇವಿ ನಿನ್ನಯ ದೇವೆಯಲ್ಲದೆ ಆವುದೆ ಮಗೆಯು ಈಯ ಬೇಡವು ಇವುದೆ ಮಗಿ ವರವನೆನೆ ಬಳಿಗೆಂದಳ ದೇವಿ ಇತ್ತ ವರವನು ಮಕ್ಕಳೇ ನಿಮ್ಮಿತ್ತ ಅಗಲಿಯ ಜೀವಿಪೆನೆ ನಾನೆತ್ತ ಹೋಗೆನು ಇಷ್ಟು ದಿನವಗಲಿದ್ದುದೇ ಸಾಕು ಮತ್ತೆ ನೀವೆಲ್ಲಿತ್ತಡಿರುವೆನು ಎತ್ತ ನೀವಿರಲತ್ತಲಿಗೆ ನಾನಿತ್ತ ಕೇಳಿರಿ ನೀವೇ ನಿಜವೆಂದಳ ದೇವಿ ಕೇಳಿರಲೆ ಮಕ್ಕಳಿರ ಈ ಜಗ ಪಾಲಿತಿರಿ ನೀವು ಮೂವರಿದಕೆಯು ಮೇಲು ಕರ್ತೃಗಳಿಲ್ಲ ಕ್ರೀವೆ ಕರ್ತೃವಿ ಜಗಕ್ಕೆ ಕೇಳಿ ಸೃಷ್ಟಿಯ ಬ್ರಹ್ಮ ಮಾಡಲಿ ಕೇಳಿ ಸ್ಥಿತಿಯನು ವಿಷ್ಣು ಮಾಡಲಿ ಕೇಳಿ ಲಯವನು ರುದ್ರ ಮಾಡಲಿ ಎಂದಳ ದೇವಿ ನಡೆಯಿರಿ ಬ್ರಹ್ಮಾಂಡಕೆಯು ನೀವು ಒಡೆಯರಾಗಿರಿ ಎನ್ನಲು ಪರಬ್ರಹ್ಮಡಿಯಳಾವು ಹೊರಳು ತಲಿ ಬೇಡವು ದೇವಿ ಈ ಜಗವ ಹಿಡಿದು ನಿನ್ನಯ ಪಾದ ಭಜಿಸಿಯ ಕಡೆಗೆ ಕಂಡವು ನಿನ್ನ ನೀ ಜಗತೊಡರು ಬೇಡವು ಮರವವೆ ನಿಮಗುಳೆಂದಳ ದೇವಿ
ಮರವನರಿವನು ಈ ಅನಿಕೆ ನಾನಿರುವೆನೊಬ್ಬಳು ಏಕೆ ನಿಮಗೀ ಮರುಳು ತನ ಸ್ವಾತಂತ್ರ್ಯವಿಲ್ಲವು ಎನ್ನ ಸೂತ್ರವಿನ ಅರಿಯಲಿಕೆ ಬ್ರಹ್ಮಾಂಡನಂತವು ಚರಿಸುವವು ಎನ್ನಾಶ್ರಯದಿಕೆ ಪರಮದೇವಿ ವಿಲಾಸವದೆಗೋಗೆಂದಳ ದೇವಿ ನಿನಗೆ ನನಗೆಯು ಭಾವ ಭೇದವ ಮಾಡ್ವನದಮನು ಕೇವಲದ ನರಕದೊಳು ಇಳಿವನು ನಿಮಗೆ ನಮಗೈಕ್ಯ ಅವ ಮಾಡುವನವನೆ ಪುಣ್ಯನು ದೇವಿ ಸಾಕ್ಷಾತ್ಕಾರನಾಗುವ ಮೂವರ ಅವತಾರಗಳೇ ನಾಂ ಸತ್ಯಂದಳ ದೇವಿ ನಿಮ್ಮ ಭಜನೆಯ ಎಲ್ಲ ಭಜನೆಯು ನಿಮ್ಮ ತುತಿಯ ಎಲ್ಲ ತುತಿಯಿದು ನಿಮ್ಮ ಮೂರ್ತಿಯ ಎಲ್ಲ ಮೂರ್ತಿಯು ಸತ್ಯ ಸತ್ಯವಿದ್ದು ಸುಮ್ಮನೆ ನೀವು ನಡೆಯಿರೆಂಬುತ್ತೆಮ್ಮನಪ್ಪಿಯ ಕೊಳುತ ಗಗನದೋಳಮ್ಮ ತಾನ ದೃಶ್ಯವಾದಳು ಬಸವ ಕೇಳೆಂದ ಮಾಯವಾಗಿಯ ಗೋಗ್ಯ ದೇವಿಯು ಮಾಯವಾಯಿತು ನೆರೆದ ಪ್ರಜತಾಂ ಮಾಯವಾಯಿತು ಸ್ವಪ್ನದಂದದಿಯಮ್ಮ ಕಣ್ಮನಕ್ಕೆ ಮಾಯವಾಯಿತು ದೇವಿ ಕಂಡದು ತಾಯಿ ಎಡಗಲು ಮೂವರುಳಿದೆವು ಕಾಯಬೇಕೆಂದೆವು ಚಿದಾನಂದರತ್ನ ಗುರುವರನ ಶ್ರೀಮತ್ ಪರಮಂಸ ಪರಿವ್ರಾಜಕಾಚಾರ್ಯ ಚಿದಾನಂದ ಗುರುವರೇ ಚರಣ ಪದ್ಮದ್ವಿರೇಪ ಚಿದಾನಂದ ಅವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋಳ್ ತ್ರಿಮೂರ್ತಿಗಳಿಗೆ ವರಪ್ರದಾನ ದ್ವಿತೀಯೋಧ್ಯಾಯ ಸಂಪೂರ್ಣಂ ಅಂತೂ ಅಧ್ಯಾಯ 2 ಪದ 122 ಮಂಗಳಮಸ್ತು ಜೈ ಮಂಗಳ ನಮಃ ಪಾರ್ವತಿ ರೂಪಿ ಪರಾಂಬೆ ಭುಜಬಲ ಶೌರ್ಯತಿಂ ಸಂಹರಿಸಿದಳು ಸುದರ್ಶನ ಹತ್ರದಲ್ಲಿ ಕೇಳಲ ವರುಷವೇಷ ದೇವಿಯು ಬಾಳ ಕೃಪೆಯನ್ನು ಮಾಡಿ ಮಾಯವ ತಾಳಲಿಕೆ ಮರುಗಿದೆವು ತಾಯಗಲಿದ್ದ ಕರುತೆರದಿ ಲೋಲ ಮಂಗಳಯ ಗಲಿ ಚಿಂತ ಲೋಲರಾಗಿರೆ ಮೂರ್ತಿ ಮೂವರು ಬಹುಳ ಯೋಚನೆ ಮೂಡಿದೆವು ನಮ್ಮೊಳಗೆ ಕೇಳೆಂದ ಚಿಂತೆ ಮಾಡಲು ಬಪ್ಪುದೇನದು ಚಿಂತೆ ಕಳೆಯುವ ದೇವಿ ಅಗ್ನಿಯನಂತೂ ಶಿರಸದಿ ತಾಳ್ದೆವು ನಾವು ಲೋಕದ ವಿಚಾರಕ್ಕೆ ಎಂತು ಮುಂದುದ್ಯೋಗ ಮೂವರಿಗಂತೂ ಅಗ್ನಿಯದಾಯಿತು ಮೂವರದೆಂತು ಮಾಡುವೆವೆಂದು ತಜ ವಿಧಿಕೊಂಡೆವು ನಾವೆಂದ ಜಗಕ್ಕೆ ದೊರೆಯಪ್ಪಾತನಾಗಲು ಜಗವಿದು ಸುಸೂತ್ರದಲ್ಲಿ ನಡೆವುದು ಜಗಕ್ಕೆ ಮೂವರು ದೊರೆಗಳಾಗಲು ಜಗ ನಡೆವುದೆಂತೂ ಜಗಕ್ಕೆ ನಾಂ ದೊರೆಯನ್ನ ಮಾತಿಂ ಜಗವ ಬೋಧಿಸಿರೆನಲು ಬ್ರಹ್ಮನು ಜಗಕ್ಕೆ ದೊರೆ ನಾನೆನ್ನ ಆಜ್ಞೆಯೊಳಿ ಇರುವರಿರಿ ನೀವೆಂದ ಆರ ಗರ್ಭದಿ ಭುವನ ಗದಿ ನಾಲ್ಕಾರಿಗುಂಟೋಗವರ ದೊರೆಗಳು ಆರಿಗಿಲ್ಲವ ಅವರ ಕಿಂಕರರೆನಲು ಗಜನಗುತ್ತ ಶೌರಿ ನಿನಗೆಯು ಜಗವನಿ ಹೀಗಲೇ ತೋರುವೆನು ಎಂದಿರುವರುಗಳ ಶರೀರವನ್ನು ನುಂಗಿದನು ಎಲೆ ಬಸವೇಶ ಕೇಳೆಂದ ಭಕ್ಯವೀರ್ವರು ಗರ್ಭದೊಳಗೆಯು ಲೆಕ್ಕವಿಲ್ಲದ ನದಿದ ದಂಗಳು ಗಕ್ಕಿ ಹುಳ ಕ್ರಿಮಿ ಪಶುವು ನರ ಸುರ ಹಸುರ ಗಂಧರ್ವ ಕಕಚನಿಪ ಸಮುದ್ರರಣ್ಯವು ತೊಕ್ಕಿರುವ ದೇಶಾಧಿಪತಿಗಳು ಲೆಕ್ಕವಿಲ್ಲದೆ ತೋರುತ್ತಿದ್ದರು ಗಜನ ಗರ್ಭದಲ್ಲಿ ರಥವು ಕುದುರೆಯು ಪಾಯ್ದಳವು ಮಗರದವು ಛತ್ರವು ಗಗಳ ಭೇರಿ ಯುಗ ತಿರಣವು ವಾತಾಗತವು ಶುಭ ಶೋಭನವು ವಿಭವು ಮತಿಯು ಶಮೆ ಗುರು ಭಜನೆ ಭಕ್ತಿಯು ಸತ್ವ ರಜ ತಮರೆ ನಿಪ ಮೂವರು ಮಿತಿಯು ಇಲ್ಲದೆ ಋಷಿಗಳಿದ್ದರು ಗಜನ ಗರ್ಭದಲ್ಲಿ ನೋಡಿದೆವು ಬಹುದೇಶ ಕೋಶವ ನೋಡಿದೆವು ಬಹುತೀರ್ಥ ಕ್ಷೇತ್ರವ ನೋಡಿದೆವು ಭಾಸ್ವರ್ಗ ವಿತಳಾತಳಗಳೆಂಬುವ ನೋಗೋ ನೋಡಿದೆವು ಶಿವನ ಜರಲೋಕವ ನೋಡಿದೆವು ವೈಕುಂಠವೆಂಬುದ ನೋಡಿ ನೋಡಿಯೇ ಕರುಚಿದ ನಾವೀರ್ವರುಗಳೆಂದ ದಾರಿ ತಪ್ಪಿದೆ ನಾವು ಬಯಲನು ಸೇರುವುದು ಹೊಸದಳವದಾಗಿರೆ ಮೀರಿ ಹೋಗುತ್ತಲೊಳೆದೆ ಬ್ರಹ್ಮನ ಪಾಲದಲ್ಲಿ ನಾನು ಶೌರಿತಾಂ ಕೆಳಭಾಗ ಕಿಳಿದ ಅಧೋದ್ವಾರದಲ್ಲಿ ತಾಂ ಹೊರಟನಾಥಗೆ ಸೇರಿದುದು ನಾಮವು ಅಧೋಕ್ಷಜನೆಂಬಗೆ ಸರಿನಲಿ ಮೆಚ್ಚಿದವು ನಾವಜನ ಗರ್ಭವ ಹೆಚ್ಚಿನ ಲೋಕಗಳ ಕಂಡೆ ಆಶ್ಚರ್ಯ ಪಡ ವಿಷ್ಣು ನುಡಿದನು ಎನ್ನ ಗರ್ಭದಲ್ಲಿ ಮುಚ್ಚು ಮರೆ ಇಲ್ಲದಲೆ ನೋಡಿರಿ ನಿಚ್ಚ ನಿಚ್ಚಳವಾದ ಲೋಕವ ನಿಚ್ಚೆಯುಳ್ಳರೆ ಹೋಗಿದೆಂದೇ ತೆರದ ನಾನನವಾ ನೋಡ ಜನನಿ ವಿಷ್ಣು ಗರ್ಭವ ನೋಡಿದರೆ ಆಯ್ತಿಪ್ಪರೇತಕ್ಕೆ ನೋಡು ಎನೆ ವಿಷ್ಣುವಿನ ಜಠರಾಂತರಕ್ಕೆ ಅಜನಿಳಿದು
ನೋಡುತ್ತಿರುತ್ತಿರೆ ವಿಷ್ಣು ಯೋಗಾರೂಢನಾಗು ತಾಳದೆಲೆಯಲ್ಲಿ ಮಾಡಿದನು ಶಯನವನು ಪೂರ್ಣ ಬ್ರಹ್ಮ ತಾನಾದ. ಆ ದೇವಿ ಚರಣಾಂಬುಜದ ಧ್ಯಾನದಿಟಾವುದಪ್ಪಲು ಇಲ್ರಿ ವಾಯುವು ಕೇವಲದ ಪರಮಾತ್ಮನಾದನು ಗರಿಬಹಿರ ಮರೆತು ಈ ವಿಚಾರವ ಕಾಣಲಿಕ್ಕೆ ನಾಂ ಭಾವಿಸಿದೆ. ನಾವೀರ್ವರವರೇ ತಾವು ಬಂದರೆ ನೋಡ್ವೆನೆಂದೇ ಬಿಟ್ಟೆನ ಸ್ಥಳವ. ಈಗ ನೋಡ್ವೆನ ಜಾಂಡ ವಿದುತ ಹೇಗಿಗುದೋ ಎಂದು ಹೋಗುತ್ತಿರುತ್ತಿರೆ ಆಗ ಮುಸುಗುತ್ತಲಿತ್ತು ನಾನಾ ವಿಧದ ಚಿತ್ರದಲ್ಲಿ. ಸಾಗಲಿಕೆ ನಾನಿದ್ದ ಬ್ರಹ್ಮನು ಆಗ ಹರಿಗರ್ಭದಲ್ಲಿ ಇಳಿಯುತ್ತಲಾಗ ಕಂಡನ ಅನೇಕ ಭುವನಗಳೆಲ್ಲ ಕೋಶಗಳ. ಬ್ರಹ್ಮನುದರದಿ ಕಂಡ ತೆರದಲ್ಲಿ ಬ್ರಹ್ಮ ಕಂಡ ವಿಷ್ಣು ಉದರದಿ ಬ್ರಹ್ಮ ಲೋಕವ ಮೊದಲುಗೊಳ್ಳುತ್ತೆ ಬಹು ವಿಚಿತ್ರವನು. ಬ್ರಹ್ಮ ನೋಡಿ ಎದಣಿದು ಮಾರ್ಗವ ಬ್ರಹ್ಮ ಕಾಣದೆ ನಾಭಿ ಕಮಲದಿ ಬ್ರಹ್ಮ ಗೊರಡನು ಬೆದರಿ ನೋಡಿದ ನಾಲ್ಕು ದಿಕ್ಕುಗಳ. ನಾಲ್ಕು ದಿಕ್ಕನು ನೋಡಲಿಕ್ಕೆ ಮುಖ ನಾಲ್ಕು ಆದವು ಅಜನ ಮೋರೆಯು ಮೇಲ್ಕೆತ್ತಿಯ ನೋಡೆ ಮತ್ತೊಂದಾಯ್ತು ಆನನವೋ. ಏಕಮುಖ ಕಾಲಾಂತರದಿ ಶಿವಗೆ ಕಪಾಲವಾದಾಯ್ತು ಕೇಳೈ ನಾಲ್ಕು ಮುಖದಿ ನಾಲ್ಕು ವೇದಗಳು ಪುಟ್ಟಿದವು ಎಂದ. ಆ ಸಮಯದಲ್ಲಿ ವಿಷ್ಣು ಕಿವಿಯಲ್ಲಿ ದೋಷಿಗಳು ಮಧುಕೈಟ ಬೆಂಬರು ರೋಷಿಗಳು ಭುಜಬಲದ ಶೌರ್ಯೋನ್ನತರು ಉದಿಸಿದರು. ಏತು ಕೇಳಲಿ ಖಡ್ಗ ಹಲಿಗೆ ಗದಾಸು ಚೂಲ ಕಠಾರಿ ಧನುಜರ ಪಾಶದಲ್ಲಿ ಕೊದಲೆಳೆಸಿ ನೋಡಿದರಾಗಲ ಭುಜ ಜನ. ಕಂಡನಿವರನು ಅಜನು ತಾಮಸ ಚಂಡರನು ನಾನಿವರ ಶೌರ್ಯವ ಖಂಡಿಸಲು ಎಲ್ಲಿಂದಲಾಗದು ವಿಷ್ಣು ತಾನೈಸೆ. ಪುಂಡರನು ಛೇದಿಸೆಂದೇ ದಿಂಡೆಯರಿಗೂ ತರವನಿತ್ತು ದಂಡ ವಿಕ್ರಮರೇ ಬರುವೆನಿಲ್ಲೆಂತೆಂದನ ಭುಜಭವ. ದೇವಿ ಜಾನವ ಮಾಟನ ಭುಜದ ದೇವಿ ಎಪ್ಪಿಸು ವಿಷ್ಣುವಿನ ಕಣ್ಣೀವಿಗಳಿಗೆ ತೆರಸು ಉಶ್ವಾಸಾಡಲಿ ಹರಿಗೆ. ಕೇವಲದ ಸುಸಮಾಧಿ ತಿಳುಗವು ದೇವಿ ಧಾತ್ರಿ ಮಗೋಗ್ರಿ ಉಗ್ರೆ ಇವಾಗ ತುರರ ಛೇದಿಸಲಿಯಲಿ ದೇವಿ ಕೇಳೆಂದ. ಜ್ವಾಲಮುಖಿ ಜ್ವಾಲಾಗ್ನಿ ಜ್ವಾಲಿನಿ ಕಾಳ ರಾತ್ರಿ ಕರಾಳ ವದನೆಯ ಪಾಲಲೋಚನೆ ಭೀಷಣಿಯ ಮಗರಾತ್ರಿ ಮಗವೀರ ನೀಲಕಂಠ ನಿಭಾಂಗ್ಯ ನಿರ್ಮಲೆ ನೀಲ ತುರಗ ವಿರಾಜಮಾನಳೆ ನೀಲವತನೆ ಗರಿಯ ನೆಪ್ಪಿಸು ಎಂದನ ಭುಜಭವ. ಪ್ರಾಣಶಕ್ತಿ ಪರಾಂಬೆ ಹಲಗೆ ಕೃಪಾಣು ಮುದ್ಗರ ಶೂಲ ಗಧಾಸಿಯೇ ಬಾಣ ಧನು ಶಂಕಿನಿ ಸಶಕ್ತಿನಿ ಚಕ್ರವರ ಮತುಲೇಯೇ. ತ್ರಾಣತಾಂ ವಿಷ್ಣುವಿಗೆ ಸರ್ವತ್ರಾಣಿ ಸಕಲೆ ಬ್ರಹ್ಮೆ ಸರ್ವೇ ಮಾನ ತೆಪ್ಪಿಸು ವಿಷ್ಣುವಿನ ನೆಂತೆಂದನ ಭುಜಭವ. ಚೇತನಾತ್ಮೆಯಲ ಪರಾಂಬೆಯು ಚೇತರಿಸಿದಳೈವ ವಿಷ್ಣುವಿನ ನಿಶ್ಚೇತನದ ಸುಸಮಾಧಿದು ತಿಳಿಯಿತ್ತು ಮೂಗಿನಲ್ಲಿ. ಮಾತನಾಡಿತು ನಯನವಾನಂದ ಅತಿಶಯದಲ್ಲಿ ತೆರೆಯದ ಭುಜಜನ ಆತನಾಡಿತು ತೀ ಕುಟಾರರ ಸಂಹರಿಸು ಎಂದ. ಎದ್ದ ಕಮಲಾಂಬಕನು ಚರಧಿಯೊಳೆತ್ತ ಒಡಬಾಲನೋ ರೌದ್ರದ ಮುದ್ದಿಯೋ ಪ್ರಳಯದ ಮಹಾಭೈರವನು ಮಹಾಮೃತ್ಯೋ. ಇದ್ದ ವೈನಯನಗಳು ತಿಡಿಲಿನ ಮುದ್ದಿಯಲಿ ಬಾಯಿ ಮೂಗಿಲುರಿ ಹೊಗೆ ಎದ್ದುದನೇ ನೆಂಬೆ ತುಡುಕಿದವರ ಸುದರ್ಶನವಾ. ಶೌನಕನೆ ಮಗ ಕಾಳಿ ಈಗಲು ತಾನೆ ಗರಿಪುಸಿ ಎಲ್ಲ ಸತ್ಯವು ತಾನೆ ಪುರುಷನು ತಾನೆ ಸ್ತ್ರೀಯಾಗಿಗಳು ತಿಳಿಯಲಿಕೆಯೇ. ಜ್ಞಾನಿ ಕೇಳಲೆ ನಂದಿಕೇಶ್ವರ ನೀನರಿಯು ಹರಿದೇವಿ ದೇವ್ಯರಿ ತಾನು ವೇದವು ಹೀಗೆ ನುಡಿಯುತ್ತಲಿಗುದು ಕೇಳೆಂದಾಗ. ವಿಷ್ಣು ಮಾಯೆಯು ಎಂಬರೈ ಜನ ವಿಷ್ಣು ಮಾಯೆಯು ಗೆಲಲರಿದು ಎಂದಷ್ಟು ಜನ ನುಡಿಯುತ್ತಲಿರುವರು ಸಾಧ್ಯವದು ಆಗೆ. ವಿಷ್ಣುವೇ ಮಹಾಕಾಳಿ ತಾನೆಯು ವಿಷ್ಣು ಒದರಿಂ ದೇವಿ ಸತ್ಯವು ವಿಷ್ಣು ಮಾಯವದೆಲ್ಲ ದೇವಿಯ ಮಹಿಮೆ ಕೇಳೆಂದ. ವೈದ ಮಧುವೆಂಬುವನ ದೇಗದಿ ತ್ವೈದಿತಾಗ ಸುದರ್ಶನಾತ್ರವು ಎಯ್ದಿತವನಿಗೆ ಕೋಪದೊಡನೆತ್ತಿದನು ಶೂಲವನು. ಕಾಯ್ದು ಕೊಯ್ದನೆನು ತನಗೆ ಗಲು ಹಾಯ್ದು ತುಡುಕಿದ ಶೂಲವದರಿಂ ಕೊಯ್ದು ಮೇಲ್ಗಾಯಾಗಲ ದುರನ ವೈದ ವಿಶ್ವಪತಿ. ತಿರುಗಿ ಗದೆಯನು ಹರಿಯ ಮಸ್ತಕ್ಕೆ ಎರಗಿಸಿದ ಕೈ ಭಟನು ಆತನ ಭರವ ತಪ್ಪಿಸಿದೆ. ಜಿಬಿದ ಶೂಲಾಗ್ರದಲ್ಲಿ ಮಗ ವಿಷ್ಣು
ಮೊರೆದನವಗಲು ಗಡಿದು ಜಗದೀಶ್ವರನ ನೆರಗಿದ ನೀಯ ಜಾಂಡವು ಬಿರಿದುದೆಂಬುವ ತೆರದಿಶದ ಕೋಟಿ ಘಾತದಲ್ಲಿ ತಪ್ಪಿಸಿದೆ ಕಿವಿದದ ಸುರನೆದೆಯನ್ನು ಕುಪ್ಪಳಿಸುತ್ತ ಅವನಗ್ರಜನ ಶಿರವಪ್ಪಳಿಸಿದನು ಗದೆಯಲಾಗ ಮಗೋಗ್ರ ಕೋಪದಲ್ಲಿ ಸಪ್ಪಳಾದುದ ಜಾಂಡ ಘನಘೋರಪ್ಪಸಬುದದಿ ನುಡಿಯ ಮೂವರಲಿಪ್ಪ ಸಾಗಸ ದರ್ಪವನು ಬಳ್ಳಿಸುವರಾರೆಂದ ಕುಣಿಯುತ್ತಿದ್ದವು ಮೀಸೆ ಮೂವರಿಗೆಣಿಸಲೇ ನಯನಗಳ ಕಿಡಿಗಳು ಘನತೆರೆಯ ಮುಕ್ಕುಳಿದವು ಮೂದಲಿಸಿದವು ಜಲವಾಗ ಖಡಿ ಖಡಿಲು ಖಣ ಖಣ ಧ್ವನಿ ಅಡಿದುದೈ ಬ್ರಹ್ಮಾಂಡದೊಳ ಹೊರಗನುಗ ಕೇಳ್ಗದೆ ಘಾತದಲ್ಲಿ ಒಮ್ಮಿಕ್ಕಿದುದ ಜಾಂಡ ತಿರುಗೆ ಗದೆ ಅಂಬರವು ತಿರ್ರನೆ ತಿರುಗಿದುದು ಸುಳಿಗಾಳಿಯದ್ದೆ ಮೆರವು ತಿತ್ತುದು ಜಲವು ತೆರೆ ತೆರೆಯೊಳೆದು ಕೊಡುತ್ತಾಗ ಹರದ ಗದೆ ಘಾತದಲ್ಲಿ ಕಿಡಿ ಸುರಿದು ಮುಗು ಮುಗಿಸಿದಲಿಲವ ಅರದು ತಿದ್ದುದು ಆ ಜಲವು ಉಷ್ಣೋದಕದ ತೆರದಿ ಕಳಕಳೆಂದುದು ಬಲುವುದಕವ ಕಳರ ಹರಿ ಬಾಯಿ ಮೂಗಿಲುರಿಗೊಯ್ಯ ಚಿಳಿ ಚಿಳೆನು ತಲಿ ಇಳಿದುದು ಬಗಿ ಬಗಿದು ಮಗ ಜಲವ ತಿಳಿಯೋ ನಂದಿಯ ಜಂಡದುದಕವು ಬಲುವರಿದು ಅರ್ಧಾಯಿತು ಮೂವರ ಬಲು ಕಲಗ ಗೆಚ್ಚಿದುದು ಎಲೆಶೌನ ಕನೆ ಕೇಳೆಂದ ಇಂತು ಗದೆ ಯುದ್ಧದಲ್ಲಿ ಮಗವರು ಜಂತು ಸಹಸ್ರಾಗೆ ಗದೆಗಳನ್ನಂತೂ ಬಿಟ್ಟರು ಕೊಂಡರೆ ಈ ಮೂವರು ಕೃಪಾಣವನೋ ನಿಂತರೆದುರಿಗೆ ಗಲಿಗೆಗಳನಾಂ ತೆಂತು ಹೇಳಲಿ ಫಲಭಲರೆ ಫಲರೆಂತೆನು ತನಗೆ ನೆಗೆದು ಬೈದರು ಕೋಪದುರುಬೆಯಲಿ ತಪ್ಪಿದುದ ಗಡ್ಗಗಳ ಗಾಯವನ್ನು ಪರಿಸಿ ಒಯ್ಯಲಿಕೆ ಧಾರೆಯು ತಪ್ಪಿ ಮೈಯಲಿ ಬೀಳಲಿಪ್ಪಗೆಯಾದುದೈದೇಗ ಅಪ್ಪ ಕೇಳ್ಬಸವೇಜನೆ ಜಲಗೆಪ್ಪಾಯ್ತು ತಾನ ಸುರ ರಕ್ತದಿ ಇಪ್ಪ ಚೌರ್ಯವು ತಕ್ಕದೈ ಜೌನ ಕನೆ ಕೇಳೆಂದ ಆಡುತ್ತಿದ್ದವು ಕಡುಗ ಎಡಬಲ ಮೂಡುತಿಗ ಪೋಲ್ ಮಿಂಚಿನಂದದಿ ಧೂಳಿಸಿಯ ಬೆಳಗಿದವು ಬಿಡಿದೆಲ್ಲು ಖಡ್ಗದಾರೆಯಲಿ ಮೂಡಿದವು ಕೆಂಗಿಡಿಯು ಕರ್ಬಗೆ ಗೂಡಿಗೊಳೆದವು ಖಡ್ಗದಾತದಿ ಕೋಡಿಗರಿಯುತ್ತಲಿದ್ದುದೈ ಶೋಣಿತವು ಕೇಳೆಂದ ಮಂಡಿಸಿದು ಸಾಗಸ್ರವತ್ತರ ಚಂಡ ಯುದ್ಧವದೆಂತು ಕೋಪವಗೊಂಡು ಏಳುತ್ತ ಖಳರ ರಸಿ ತುಡುಕುತ್ತ ಕಠಾರಿಗಳ ಮಂಡಗಳ ಗೂಟೆ ಒಡುಗಚ್ಚಿಯ ದಂಡೆಯೊಡ್ಡು ತಲಿರಿದ ರಾಗ ಪ್ರಚಂಡ ದೈವವ ಕೈಟಭನು ಮಧುವೆಂಬುವನು ಎಲ್ಲ ಮೊನೆ ಮೊನೆಯಲ್ದಣಿದಣಿದು ತಪ್ಪಿಸಿ ಚಿನುಮಯಾತ್ಮಕ ಕೈಟಭನು ಮಧುಕನಲು ತಲಿ ಬಹು ದೃಷ್ಟಿ ಮುಷ್ಟಿಯಲಾಗುಲವನದಲ್ಲಿ ನನಗೆ ಗೊಗಳು ಬಾರದೈ ಆ ಘನ ಚಮತ್ತುತಿ ಲಂಘನವನಾಂ ನಿನಗೆ ಏನ್ ಬೇಡುವೆನು ಕಾದಿದ ರಾಗ ಬೇಸರದೇಯೇ ಈ ಪರಿಕಟಾರಿ ಯುದ್ಧವದ ಪರಂಬನಿಗ ಸುರರಿಗೆ ಬಹುಕೋಪದು ರುಬೆಯಲಾಯ್ತು ವರುಷ ಸಹಸ್ರ ಪರ್ಯಂತ ಗೋಪತಿಯ ಇಂತಾಯ್ತು ಬಗಳ ವಿದೀಪಿಸಿದ ವೈ ಯುದ್ಧ ಮತ್ತೆಯು ಆ ಪರಿಯನೇನೆಂಬೆ ದ್ವಿಸಹಸ್ರೋರ್ಷ ಪರ್ಯಂತ ಅಂತು ತಗ ಯುದ್ಧ ಇದು ಸಾಗತ್ಸಂತು ವರುಷವದಾಗೆ ಸಾಮರ್ಥ್ಯಂತು ನಾಶವದಾಗದೈ ಮಧುಕೈಟ ಭಾತ್ಯರಿಗೆ ನಿಲ್ತ ಬೇದರ ತೋರಿ ವಿಷ್ಣು ಎಂದು ಕೊಲ್ಲುವೆನಿವರ ಆಯುಷವೆಂತು ಸಭೆಯದು ಎಂದು ಚಿಂತೆಯಗೊಳ್ಳ ತನ್ನೊಳಗೆ ಏನು ಬಾಯದಿ ಕೊಲ್ವೆನಿವರನು ಏನು ಗತಿಯೆಂದೆನುತ ವಿಷ್ಣುವು ತಾನು ನುಡಿದನು ನಗುತಲ ಮಧುಕೈಟ ಭಾತ್ಯರಿಗೆ ಏನಿರೈ ಬಬುಗಳಿರೈ ನಾನು ಮೆಚ್ಚಿದೆ ನಿಮ್ಮ ಶೌರ್ಯಕ್ಕೆ ಏನು ಬೇಕಾಗಿಗುದು ಬೇಡಿರಿ ಬೆನುರವೆಂದ ನಕ್ಕರ ಮಧುಕೈಟವರು ಎಲೋ ಕಕ್ಕ ಸದನ ವೀರ್ವರಿಮ್ಮಯ ದಕ್ಕಡಿಯ ನೀಲಾಂತ ಸೈನಿನ ಗಾವು ಮೆಚ್ಚಿದೆವು ಚೊಕ್ಕಟೊರ ಬೇಡಿವೆ ನೀ ನಿಮಿಷಕ್ಕೆ ಎಂದೆನ ಒಟ್ಟಿರ ಏನು ತಕ್ಕರದಿ ಕೈಯಿಕ್ಕಿದನು ಆ ಸುದರ್ಶನ ಹತ್ರಕ್ಕೆ ಹರಿಯಲಿ ನಿಮ್ಮಯ ತಳೆಯು ಎಲ್ಲರಿಗೆ ಮಾಡುತ್ತ ಕಳರ ಶಿರಗಳ ತರಿದ ನಾಗರ ಚಕ್ರದಲ್ಲಿ ಜದ ಸಂಖ್ಯೆ ಚೂರ್ಣಾಗೆ ಹರಣ ಬಳಿದ ಕಣರ ಕಾಣುತ್ತ ಗರಿಯ ತುದಿ ಮಾಡಿದನು ಕಮಲಜ ಪರಮಶಾಂಭವಿ ತ್ರಾಹಿ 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 ಎಲ್ಲೆನುತ
ತ್ರಾಗಿ ಸರ್ವೇಶ್ವರಿ ಗುರಾಯ ತ್ರಾಗಿ ಸರ್ವ ಶರೀರನಾಯ ತ್ರಾಗಿ ಸರ್ವಾತ್ಮಾಯ ಸರ್ವಭೂತದ ಮನಯೇ ತ್ರಾಗಿ ಆನಂದಾಯ ಶಿವಾಯ ತ್ರಾಗಿ ನಿರ್ಗುಣ ನಿರ್ವಿಕಾರೇ ತ್ರಾಗಿ ಜ್ವಾಲಾ ಮಾಲಿನಿಯ ತ್ರಾಗೆಂದ ಕಮಲ ಭವ ತಪ್ತ ಕಾಂಚನ ಭೂಷಣೀಯ ಮಹಾತಪ್ತ ಕಾಂಚನ ವರ್ಣಿ ಕೇವಲ ತಪ್ತ ಸೌಂದರ್ಯ ತಪ್ತ ಖಡ್ಗೆ ತಪ್ತ ಮಾಶೌರ್ಯೇ ತಪ್ತ ಮಗರಣೆ ತಪ್ತ ಭೀಷಣೆ ತಪ್ತ ನಯನೆ ತಪ್ತ ದಂಷ್ಟ್ರೆ ತಪ್ತ ಅಂಬರೆ ತ್ರಾಗಿ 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 ಎಲ್ಲ ಕಮಲ ಭವ ಇಂತು ಕಮಲ ಜಗರಿಯ ತುದಿಯಲಿ ಕಂತು ಮಧುರಿ ಪುನಗುತಲ ಜನನು ಸಂತತದಲಪ್ಪಿದನು ಸರಸಾನಂದ ಪೂರದಲ್ಲಿ ಎಂತು ಈ ದೈತ್ಯರುಗಳುದು ಭವವೆಂತು ನಿನ್ನನು ಕೊಲ್ಲಲೈಸಿದರೆಂತು ಶಿವ ತಾನೆಲ್ಲಿಗೆಂದನು ಕೈಟ ಭಾಂತಕನು ಹೊಕ್ಕೆ ನಿಲ್ಲುದರದೊಳು ನಾಂಬಗು ಲೆಕ್ಕವಿಲ್ಲದ ಭುವನ ನೋಡುತ್ತ ಧಕ್ಕೆಯಾಗುತ್ತಲೊಡೆದೆ ನಾಭೀ ಕಮಲ ನಾಳದಲ್ಲಿ ಎಕ್ಕಲರು ಹುಟ್ಟಿದರು ನಿನ್ನ ಇಕ್ಕೆಲನ ಕಿವಿಗಳಲ್ಲಿ ಎನ್ನನು ಮುಕ್ಕುರಿಕ್ಕಿದರು ಯುದ್ಧ ಮಾಡೆಂತೆಂದು ಕೋಪಿಸುತ್ತ ನೋಡಿದನು ನಾನೆನ್ನೊಳಗೆ ಮೂಡರಿಲ್ಲಿಂದಲಿವ ಶೌರ್ಯವ ಪಾದ ಕಾಣದೆ ನೆನೆದ ದೇವಿಯ ಪಾದ ಪಂಕಜವ ಮಾಡು ವಿಷ್ಣುವಿಗೆ ಚೇತನವನಿ ಮಾಡು ರಕ್ಷಣೆ ಎನ್ನಲು ದೇವಿಯು ಓಡಲೆ ಮೆತ್ತಿದಳು ನಿನ್ನನು ನೆನೆದ ಮಾತ್ರದಲ್ಲಿ ಆಯಿತು ನಿನಗದುರರಿಗೆ ಯುದ್ಧವದಾಯ್ತು ಪಂಚಸಹಸ್ರ ವರ್ಷಗಳಾಯ್ತು ಅದುರರಿಗಳಿವು ನಿನ್ನ ಸುದರ್ಶನಾತ್ರದಲ್ಲಿ ಆಯಿತು ಎನಗೆ ಯುಗರುಷ ಪಾವನದಾಯ್ತು ಬ್ರಹ್ಮಾಂಡುಳುವು ನಿಲ್ಲಿಂದಾಯ್ತು ಶಿವನನು ಕಾಣೆ ನಾನೆಂತೆಂದನ ಭುಜಭವ ಚಿಂತಿಸಿದನ ಭುಜನು ಗರಿತಾಂ ಚಿಂತಿಸಿದ ಶಿವನಿಂಗೆ ಯಾತಕ್ಕೆ ಮುಂತುಗಾಣದೆ ಮಲಗಿದನೋ ಮಹಾಯೋಗ ನಿದ್ರೆಯಲಿ ಎಂತು ಕಂಬುವೆ ಶಿವನ ನಾವೀಗೆಂತು ಹುಡುಕುವೆವೆನುತ ಬಹಳೆ ಚಿಂತೆಯಲ್ಲಿ ನೆನೆದರು ಚಿದಾನಂದ ಆತ್ಮ ಗುರುವರನ ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಚಿದಾನಂದ ಗುರುವರ್ಯ ಚರಣ ಪದ್ಮದ್ವಿರೇಫ ಚಿದಾನಂದವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋಳ್ ಮಧು ಕೈಟಭವದೋ ನಾಮ ತೃತೀಯೋಧ್ಯಾಯಕ ಸಂಪೂರ್ಣಂ ಅಂತೂ ಅಧ್ಯಾಯ 3 ಪದ 168 ಮಂಗಳಮಸ್ತು ಮಧುರನ ಬಲವನು ಶಿಷ್ಟಳೆ ನಿಪ ಪರಾಂಬೆ ಬಹು ಉತ್ಕೃಷ್ಟ ರೌದ್ರದಿ ಸಂಹರಿಸಿದಳು ಸುರರು ಕರುಷಿಸಲು ನಂದನದಿ ಮಗದೂತ ಕೇಳಿದ ನಂದು ಶೌನ ಕರಿಂಗೆ ಗರಿವಿದಿಯೊಂದು ಚಿಂತಿಸಿಳಿದ ಶಿವನೇನಾದರಿವರೆನುತ ಇಂದಿದೇನು ಅನಾಹುತವು ಜಲವೆಂದು ಅರಿತಿದೇನು ಬಹು ಘೋರಿಂದ ಸಬುದವ ಕೇಳ್ದೇನಾದುದು ಕಥೆಯದೇನೆಂದ ಹರಿಯ ಗರ್ಭವ ನೀನು ಹೊಗಲಿಕೆ ಕರೆಯಿಸು ಸಮಾಧಿಯಲ್ಲಿ ಮಲಗಲು ಕರಕ ನೋಡುವೆ ನೀಯ ಜಂಡವನೆನುತಲಾಗಮಿಸೆ ಬರೆ ಬಯಲ ನೋಡುತ್ತ ಬರುತ್ತಿರೆ ಬರೆ ಉದಕ ಕಾಣುತ್ತ ಲಕ್ಷಣ ಬರೆ ಭಯಂಕರ ರವವು ಹುಟ್ಟಿತು ಆದುದೇನೆಂದ ಯಾಕೆ ಕುಣಿದುದು ಈ ಅಜಂಡವು ಯಾಕೆ ಹರಿಯ ಆಯುಧಗಳ ರಕ್ತದಲೇಕೆ ತೊಯ್ದವೆ ವಿಷ್ಣುವಿನ ದೇಹವೆಲ್ಲ ಮುಖವೆಲ್ಲ ಯಾಕೆ ಮುಳುಗಿದೆ ರಕ್ತ ಬಿಂದುವಿದ್ಯಾಕೆ ಯುದ್ಧವದ ಸುರರೊಳು ತಾನೇಕೆ ಆದುದು ಎಲ್ಲಿ ಜನಿಸಿದರಿವರು ಕೇಳೆಂದ ಆ ನಗುತಲ ಭುಜದ ಶಿವಗೆ ನುಡಿದನು ಹರಗಣವ ಹೊಕ್ಕೆ ವಿಷ್ಣುವಿನ ಗುಮಿಗೆಯ ಉದರವನು ಪಥಗಾಣದಲೆ ನಾವೆಯನೋ ಬಗೆದು ಹೊರಟೆನು ಆಗ ಹರಿ ಕಿವಿಯುಗಳದಲ್ಲಿ ಈ ಅಸುರರು ದಿಶಿಯ ಜಗಳಿಕೆಯು ಬಾ ಎಂದು ಕೋಪವ ತಾಳ್ದರೆನ್ನೊಡನೆ ಎನ್ನಲಿಂದಲೇ ಸಾವುದಿಲ್ಲವು ಇನ್ನಿವರು ಎಂದಾಗ ದೇವಿಯ ನಿನ್ನು ನೆನೆದನು ಎಬ್ಬಿಸವು ವಿಷ್ಣುವಿನ ನೆಂತೆಂದು ಎನ್ನಲಿಕೆ ಎತ್ತಿದಳು ವಿಷ್ಣುವಿನಿನ್ನು ಸಂಹರಿಸಿದಳು ಗದುರರ ನಿನ್ನು ಕೇಳುವದೇನು ಕಥೆಯಾಯಿತಿಂತು ಕೇಳೆಂದ ಆ ಎನಲು ಗರುಜಿತನಾಗುತ್ತಲಿ ಶಿವಜಿನುಮಯಳು ಪರದೇವಿ ಸೃಷ್ಟಿಗೆ ಇನಿತು ಯತ್ನವ ಮಾಡಿದಳೆ ಮಧು ಕೈಟವರನುದಿಸಿ ಘನಮಗ ಕೆಲಸಾಯ್ತು ಎನ್ನುತ್ತಲಿ ಮನದೊಳಗಿನ ಸುನಕ್ಕು ಹರಿಯ ಜರನು ಭುಜದಲಪ್ಪಿದನು ಸ್ನೇಹಾನಂದದಲ್ಲಿ ಮುಳುಗಿ ಎತ್ತುದೈ ಮಧು ಕೈಟವರ ಮಗ ವಿಸ್ತರದ ರಕ್ತದಲ್ಲಿ ಜಲತಾಂ ಮತ್ತೆ ಮೇದಿನಿಯಾಯ್ತು ಮೇಧಸು ರುದಿರರೊಡಗೂಡಿ ಇತ್ತ ಕೇಳ್ಬಸವೇಶ ಮೇಧಸು ಗೆದ್ದ ಕಾರಣ ಮೇದಿಸಿಗೆ ನಮ್ಮೆತ್ತಿ ಕರಿಸಿತು ಮೇದಿನೆಂದೇ ಕೇಳು ಶೌನಕನೇ ಶುಕ್ಲ ಮಜ್ಜವು ಮಾಂಸ ಮೊದಲಾಯುಕ್ತವಾದವು ಮೇದಿನಿಗೆ ಮಗ ಚಕ್ರದಾತದಿ ಚೂರ್ಣ ಆಗಿದ್ದ ಗಸ್ತಿಗಳು ಲೆಕ್ಕವಿಲ್ಲದೆ ಮೇರುವೆನಿಸುತ್ತ ಇಕ್ಕಲದ ಬಹು ಪರ್ವತಗಳು ಚಕ್ರದರದಿ ದೂಡಸಿದ ದಸ್ತಿಗಳು ಎಂದ ಆಗಲ ಮೇದಿನಿ ಇದು ಮೊದಲಾಗಲಿಕ್ಕೆ ಹುಟ್ಟಿದವು
ತಳ ವಿತಳಾಗ ಭುವರ್ಲೋಕಂಗಳು ತಪರ್ಲೋಕಂಗಳು ಸಹಿತ ಆಗಲ ಮಗ ಸತ್ಯಲೋಕವು ಆಗಲ ವೈಕುಂಠ ಕೈಲಾಸ ಆಗಲ ಹುಟ್ಟಿದರು ನರ ಸುರ ಅಸುರರುಗಳೆಂದ ಆದರೈ ತ್ರೈಶಕ್ತಿ ಈಶ್ವರರಾದರೈ ದಿಗದಿಪರು ರಾಜರುಗಾದರೈ ದೇಶಗಳು ಸರ್ವಾಜೀವ ತೃಣ ಸಹಿತ ಆದುದಿಂತದ್ಭುತವು ಮೂವರಿಗಾದುದೈ ಪರದೇವಿ ವರವಿಂತಾದುದೈ ಸೃಷ್ಟಿ ಸ್ಥಿತಿ ಲಯ ಜಗಗಳೆಂದ ಪ್ರಳಯಗಳಂತೂ ಆಗಲು ಸಾವಣಿಕೆ ಮನುಮಂತರದಿತಾನಾದ ದೇವಿಯ ಸಾಗಸೋನ್ನತೆಯ ಇಂತು ತಿಳಿಮೈ ಚಾತುರೆಂಬುವನಂತು ದಿವಿಜರ ಗೆಲ್ದು ಇಂದ್ರನೋಳಂತು ಯುದ್ಧವ ತೊಡರಿ ಗೆಲಿದನೋ ಸಕಲ ದಿಗದಿಪರ ನೊಂದನಿಂದ್ರನು ದಿಗದಿಪರುತ ಒಂದು ಓಡಿಯೇ ಹೋಗಿ ಸ್ವರ್ಗವನೊಂದು ಏರುತಗೊಂಡ ದಿಕ್ಪಾಲಕರ ಪಟ್ಟಣವ ಅಂದು ಅವರಧಿಕಾರದಲ್ಲಿ ತಾನಂದು ಕುಳಿದನು ದಿವಿಜರನು ನಾನಂದು ಓಡಿಸಿ ಸರ್ವ ಕಧಿಪತಿಯಾದನವನೆಂದ ಅಳುತ ನಡೆದರು ಸರ್ವ ದಿವಿಜರು ನಲಿನ ಭವನಾಂಬಳಿಗೆ ಕೇವಲ ಬಲು ಪರಾಕ್ರಮಿ ಮೈ ಚತುರನೆಂದೆಂಬ ಮಗರಾಜಾಯ ಬಲವ ಮುರಿದನು ಎಮ್ಮಯ ತಳವ ಕೊಂಡನು ಎಮ್ಮ ಅಧಿಕರ ಹಲವಗೆಯುತಹನಾದ ಚಿತ್ತೈಸೆಂದುದ ಮರಗಣ ಹೊರಡನ ಭುಜದ ಶಿವನೆಡೆಗೆ ನಿರ್ಜರರುಗಳ ಕರಕೊಂಡು ಮೈಜನ ಭರ ಉಪದ್ರವನರಿಕೆ ಮಾಡಲಿಕ್ಕಾಗ ಶಶಿಮೌಳಿ ಭರದ ಕೋಪವ ತಾಳುತ್ತಲಿ ನಡಹರಿಯಡಿಗೆ ನಮ್ಮಿಬ್ಬರಿಂದಲಿ ಹರಿಯದಿದು ಎಂದೆನುತ ಪರ ಶಿವನಾಗ ಹೊರವಂಟ ಬಂದರ ಇವರ ಗೀರಸಾಗರ ಕಂದು ಶಿವನಜ ಸಹಿತ ದಿವಿಜರ ಸಂದಣಿಯ ಕಾಣುತ್ತ ಹರಿದಿರಾಗಿ ನಡೆತಂದು ಇಂದಿದೇನ ಆಶ್ಚರ್ಯ ವೀರ್ವರು ಬಂದಿರೇನ್ ಕಾರಣವು ಅಮರರ ಸಂದಣಿಯು ತಾನೇನು ಏನು ತಪ್ಪಿದನು ಶಿವನಜರ ಒಬ್ಬರೊಬ್ಬರ ನಪ್ಪುತಲಿ ಮೈಯುಪ್ಪಿ ಪರಮಾನಂದ ರಥದಲ್ಲಿ ಒಬ್ಬರೇ ನಾವು ಕಂಡೆ ಮೂವರು ಎಂದೆನುತ ಕುಳಿತೋ ಮೊಬ್ಬದೇನ ಮರರಿಗೆ ಎಲ್ಲರ ಉಪ್ಪು ಸಡಲಿದ ಮುಖದ ತೇಜವು ಸಪ್ಪ ಜನಕ್ಕಿಲ್ಲೆಂದು ಹರಿಬೆಸಗೊಂಡನದು ನಗುತ್ತ ವಂದಿಸುದಲೋ ನಿಚ್ಚರರು ತಾವೊಂದು ಮೈಜಾಸುರನ ದೂರನು ಅಂದು ತಾವು ಹೇಳಿದರು ಬಗು ವಿಪರೀತು ಪದ್ರವನೋ ನೊಂದೆನೋ ತಳಕೊಂಡವೆಮ್ಮಯ ನಂದು ಗದ ಬಿದಿಯನ್ನ ಅಧಿಕರಕ್ಕಿಂದು ಕುಳಿತನೋ ಹರಿಯ ಚಿತ್ತೈ ಚಂದುದ ಮರಗಣ ದುಷ್ಟರಳು ಮಗ ದುಷ್ಟ ಕೇವಲ ಭ್ರಷ್ಟರಳು ಮಗ ಭ್ರಷ್ಟನವನಿಂದಿಷ್ಟು ಆಯಿತು ಅವಗೆ ಸಿಕ್ಕಿದಡೆಮ್ಮ ಜೀವಗಳು ನಷ್ಟವಾಗುವುದೆಂದು ನಾವೀಗಿಷ್ಟು ಜನಗಳು ಬಂದೆ ನಾವು ಮಹದುಷ್ಟನನು ಸಮ್ಮರಿಸು ಹೇಳೆಂತೆಂದುದ ಮರಗಣ ಇಲ್ತು ದಿವಿಜರ ದೂರ ಕೇಳುತ್ತನಂತು ಮಧುಸೂದನನು ಬಗ ಕೋಪಂತು ತಾಳಿದನು ದುರಿದವು ಕಂಗಳಲ್ಲಿ ಕೆಂಗಿಡಿಯ ಎಂತು ಬೇಡಲಿ ವದನದಲ್ಲಿ ಸಿಡಿದಂತು ಬಗು ತೇಜಸ್ಸು ಹೊರಟೆ ನಿಂತಿತೈ ಬುಗು ಬುಗಿಸುದಲ್ಲಿ ಶೌನಕನೆ ಕೇಳಂದ ಹೊರಡಿದ ಕೆಣವಜನ ಮುಖದಲ್ಲಿ ಬರಿಯ ಕೋಪ ಜ್ವಾಲೆ ತೇಜಸ್ಸು ಸುರಿದುದದು ಶಂಕರನ ಮುಖದಲ್ಲಿ ಕೋಪ ಸಗ ತೇಜ ಸುರಪಶಿಕೆ ಯಮ ನಿರುತಿ ಮೊದಲಾಗಿರುತ್ತಲಿ ಗದಿ ಗದಿ ಪರ ಮುಖದಲ್ಲಿ ಹೊರಟಿತದು ತೇಜಸ್ಸು ಕೋಪವ ಗೂಡಿ ಕೇಳೆಂದ ಸರ್ವತನಕೋದಿಗಳು ಪ್ರಮತರು ಸರ್ವಭೂತ ಪ್ರೇತ ರಾಜ್ಯದ ಸರ್ವ ರುಚಿಗಳು ಸರ್ವ ಸಿದ್ಧಾಸುರರು ಸರ್ವರಲ್ಲಿ ಸರ್ವದೇಹದಲ್ಲಿ ಈಗ ತೇಜಸ್ಸು ಸರ್ವ ಕೂಡಿಯ ನಿಂದು ದೈ ಕೇಳ್ ಪರ್ವತಾಕಾರದಲ್ಲಿ ದಗದಗಿಸುತ್ತ ಕೇಳೆಂದ ಬೆಳಗಿದುದು ದಿಗ್ಗತೆಯ ತೇಜಸ್ಸು ಕೊಳೆಯುತ್ತಲಿಯ ತುಳ ತೇಜಸ್ಸು ತಿಳಿಯ ಸರ್ವರಲ್ಲಿ ಈಗ ತೇಜಸ್ಸು ಏಕತಾನಾಗಿ ಥಳಥಳಿಸುತ್ತಲಿ ನಾರಿ ರೂಪವ ತಳೆದು ನಿಲ್ದಿಗುದಾಗ ತ್ರೈಜಗ ಬಗು ತಾನೊಂದಾಗಿ ಬಗು ಸಾಮರ್ಥ್ಯ ರೂಪದಲ್ಲಿ ಕೇಜವಾದುದು ಶಿವನ ತೇಜಸ್ಸು ವಾಸುದೇವನ ತೇಜ ಭುಜಗಳು ನಾಸಿಕವೆ ತಾನಾದು ದೈ ಕೌಬೇರ ತೇಜಸ್ಸು ಆಸುದಾಂಶವು ರವಿಗುತ ಜನರಾಸು ತೇಜವೆನಯನ ತೃತಯವು ಸೂಸುತಿಗದಂತಗಳ ಅಜ ತೇಜಸ್ಸುಗಳೇ ಕೇಳಂತ ಯಮನ ತೇಜಸ್ಸು ಉಪ್ಪು ತಾನಾಯಿತಮಳ ವಾಯುವಿನ ತೇಜಸ್ಸು ಕಿವಿಯಾಯಿತು ಅಮರಪತಿ ತೇಜಸ್ಸು ಕಟಿಪುದ ತೇಜಸ್ಥನವ